ಫ್ರಂಟ್ ಲೋಡಲ್ಲೇ ನಿಮ್ಗೆ ಕಮ್ಮಿ ರೇಟಲ್ಲಿ ಬೇಕಾದ್ರೆ ಗ್ಲಾನ್ಸಾ ಬ್ರ್ಯಾಂಡಲ್ಲಿ 19,000 ಸಿಗುತ್ತೆ, 17,000 ಇದೆ. ತೋರಿಸಿ ಸರ್. 17,000 ರೂಪಾಯಿಗೂ ಸಿಗುತ್ತಾ? ಹೌದು ಸರ್. ಸ್ಯಾಮ್ಸಂಗ್ ಒಳ್ಳೆ ಕ್ವಾಲಿಟಿ ವೀಕ್ಷಕರೇ. ಸ್ಯಾಮ್ಸಂಗ್ ಒಂದ್ಸತಿ ನಾನು ನಿಮಗೆ ಓಪನ್ ಮಾಡೇ ತೋರಿಸ್ಬಿಡ್ತೀನಿ ನೋಡಿ. ಡ್ರಮ್ ಎಲ್ಲ ಹೆಂಗಿದೆ, ಕ್ವಾಲಿಟಿ ಹೆಂಗಿದೆ, ತುಂಬಾ ಚೆನ್ನಾಗಿದೆ ಸರ್. ಗ್ಯಾರಂಟಿ ವಾರಂಟಿ ಇರುತ್ತಲ್ವಾ? ಎಲ್ಲ ಇರುತ್ತೆ ಸರ್. ಕಂಪ್ನಿ ವಾರಂಟಿ ಇರುತ್ತೆ. ಹೌದು ಸರ್. ಡಿಶ್ ವಾಷರ್ ಯಾವ ಕಂಪ್ನಿ ಇದು ಸರ್? ಬಾಷ್ ಕಂಪ್ನಿ ಸರ್. ಓಪನ್ ಮಾಡಿ ಸರ್, ಇದು ತೋರಿಸ್ಬಿಡಿ ಸರ್. ಓ ವೀಕ್ಷಕರೇ, 13-14 ಫ್ಲೈಟ್ ಸೆಟ್ಟಿಂಗ್ ಬರುತ್ತೆ ನಿಮಗೆ ನೋಡಿ. ಇಲ್ಲಿ ಮೇಲ್ಗಡೆ ಇಲ್ಲಿ ಒಂದೆರಡು ಇದೆಯಾ ಇದರಲ್ಲಿ ನೋಡಿ. ಸ್ಪೂನ್ ವೀಲ್ ಸೆಟ್ಟಿಂಗ್ಸ್ ಇದೆ ನೋಡಿ, ಈ ಥರ ಬರುತ್ತೆ ಆ್ಯಂಡ್ ಈ ಥರ ಬರುತ್ತೆ. ಫೋರ್ ಡೋರ್ ಮಾಡಿ ಸರ್. ಇದು ಚೆನ್ನಾಗಿದೆ ಸರ್, ಇದು ಹ್ಯೂಜ್ ಆಗಿದೆ, ಸಖತ್ತಾಗಿದೆ. ಎಲ್ಲದು ಐಟಮ್ಸ್ಗಳನ್ನು ನೀವು ಇಲ್ಲಿ ಇಡಿಸ್ಬೋದು. ಎಷ್ಟು ಸರ್ ಇದು ರೇಟು? ಸರ್ 38,500 ಆಗುತ್ತೆ ಸರ್. ಇದು 38,000ಕ್ಕೆ 4 ಡೋರ್ದಾ? ಹೌದು ಸರ್. 4 ಡೋರು? ಹೌದು ಸರ್. ದೊಡ್ಡವರು ಸರ್ ನಿಮ್ಮದು 38,000 ಇರೋ ಸೈಕಲ್ 10,900 ಸಿಗ್ಬಿಡುತ್ತೆ. ಸೋಲ್ಡ್ ಔಟ್ ಆಗಿಬಿಟ್ಟಿದ್ದೀರಾ? ಹೌದು ಸರ್, ಸೋಲ್ಡ್ ಔಟ್ ಕೊಟ್ಬಿಟ್ಟಿದ್ದೀರಾ ಇದನ್ನ ಆಲ್ರೆಡಿ? ಸೋಲ್ಡ್ ಔಟ್ ಆಗಿದೆ. 10,000 ರೂಪಾಯಿಗೆ. ಹೌದು ಸೂಪರ್ ಸರ್. ಇದು ಈ ಕಡೆ ಇಲ್ಲಿ ವಂಡರ್ ಚಿಪ್ ಸರ್. ಇದು ಬ್ರ್ಯಾಂಡ್ 20,000 MRP ಇದೆ. 6,000ಗೆ ನಾವು ಕೊಡ್ತಾ ಇದ್ದೀವಿ ಸರ್. 6,000 ರೂಪಾಯಿ ಕೊಡ್ತಾ ಇದ್ದೀರಾ? 6,000 ಕೊಡ್ತಾ ಇದ್ದೀರಾ? ಟಚ್ ಮಾಡೆಲ್? ಹೌದು ಸರ್. ಸೆನ್ಸರ್? ಹೌದು ಸರ್. ಅಲ್ವಾ ವೀಕ್ಷಕರೇ, ಇದು ಟಚ್ ಮಾಡ್ಬೋದು. ಹೌದು ಸರ್. ಆಮೇಲೆ ಹಿಂಗ್ ಮಾಡಿದ್ರೆ ಆನ್ ಅಂಡ್ ಆಫ್ ಆಗುತ್ತೆ. ಹೌದು ಸರ್. 6,000 ರೂಪಾಯಿಗೆ 6,000 ರೂಪಾಯಿಗೆ ಚಿಮ್ನಿ ಕೊಡ್ತಾ ಇದ್ದಾರೆ. ಸೂಪರ್ ಸರ್. ಆಟೋ ಕ್ಲೀನ್ ಎಲ್ಲ ಇರುತ್ತೆ ಸರ್ ಇದರಲ್ಲಿ? ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತ ನಾನು ನಿಮ್ಮ ಕನ್ನಡಕರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಅಪ್ಲೈನ್ಸಸ್ ಇನ್ಫಾರ್ಮೇಷನ್ ಜೊತೆ. ವೀಕ್ಷಕರೇ, ಈ ವಿಡಿಯೋ ಇದೆಲ್ಲ ಇದೊಂದು ಕಸ್ಟಮರ್ ಡಿಮಾಂಡ್ ವಿಡಿಯೋ ಅಂತ ಹೇಳ್ಬೋದು. ಕಾರಣ ಏನಂತಂದ್ರೆ, ನಾನು ಯಾವಾಗಲೂ ನಿಮಗೆ ಓಪನ್ ಬಾಕ್ಸ್ ಅಪ್ಲೈನ್ಸಸ್ ವಿಡಿಯೋನ ತರ್ತಾ ಇದ್ರೆ ನೀವು ಹೇಳ್ತಾ ಇದ್ರಿ ಸರ್ ಎಲೆಕ್ಟ್ರಾನಿಕ್ ಸಿಟಿ ದೂರ ಆಯಿತು ನಮ್ಗೆ. ಈ ಕಡೆ ಬೆಂಗಳೂರು, ಈ ಮಲ್ಲೇಶ್ವರಮು, ರಾಜಾಜಿನಗರ, ವಿಜಯನಗರ ಈ ಕಡೆ ಇರೋರಿಗೆಲ್ಲ ನಮಗೆಲ್ಲ ಬೇಕಲ್ಲ ಸರ್, ನಾವು ಅಷ್ಟು ದೂರ ಹೋಗೋಕ್ಕಾಗಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ. ಆ್ಯಂಡ್ ಯಾರ್ಯಾರು ತುಮಕೂರಿಂದ ಬರ್ತಾ ಇದ್ದಾರೆ, ಹಾಸನದಿಂದ ಬರ್ತಾ ಇದ್ರೆ ಅವ್ರಿಗೆ ತುಂಬ ನಿಯರ್ ಬೈ ಆಗಿರುವಂಥ ಒಂದು ಔಟ್ಲೆಟ್ ಬೇಕು ಅಂತ ಕೇಳ್ತಾ ಇದ್ರಿ. ಎಸ್, ನಿಮ್ಮ ಡಿಮಾಂಡ್ ಮೇರೆಗೆ ದ ಡಿಸ್ಕೌಂಟ್ ರಿಟೇಲ್ ಸ್ಟೋರ್ ಇವಾಗ ರಾಜಾಜಿನಗರದಲ್ಲಿ ಓಪನ್ ಆಗಿದೆ. ಎಲ್ಲಿದೆ? ನವರಂಗ್ ಥಿಯೇಟರ್ ಹತ್ರ ಇದೆ. 19ನೇ ಮೇನಲ್ಲಿ ಇದಿರುವಂಥದ್ದು. ಏನು ಮೆಟ್ರೋ ಸ್ಟೇಷನ್ ಇದೆ, ರಾಜಾಜಿನಗರ ಮೆಟ್ರೋ ಸ್ಟೇಷನ್, ಅಲ್ಲಿಂದ ವಾಕೆಬಲ್ 100 ಮೀಟರ್ ಅಂತ ಹೇಳ್ಬೋದು. ನವರಂಗ್ ಥಿಯೇಟರ್ ಇದೆಲ್ಲ ಅಲ್ಲಿಂದನೂ ಕೂಡ ಇದು ವಾಕೆಬಲ್. ನಾನು ನಿಮಗೆ ಲೊಕೇಶನ್ ಕೂಡ ಕೊಟ್ಟಿರ್ತೀನಿ, ಈಸಿಯಾಗಿ ಇಲ್ಲಿ ಬರ್ಬೋದು ಆ್ಯಂಡ್ ಇಲ್ಲಿ ಪ್ರಾಡಕ್ಟ್ಗಳನ್ನು ಬೈ ಮಾಡ್ಬೋದು. ಆ್ಯಂಡ್ ಮೇನ್ ಆಗಿ ಓಪನ್ ಬಾಕ್ಸ್ ಅಪ್ಲೈನ್ಸಸ್ ಏನು ಅಂತಂತಂದರೆ, ಏನು ಇ ಕಾಮರ್ಸ್ಗಳಿರ್ತವೆ ಅಲ್ಲಿಂದ ರಿಟರ್ನ್ ಪ್ರಾಡಕ್ಟ್ ಇರುತ್ತೆ, ನಾಟ್ ಯೂಸ್ಡ್, ನಾಟ್ ರೀಫರ್ಬಿಶ್ಡ್. ಹೌದು ವೀಕ್ಷಕರೇ, ಯಾವುದೇ ರೀತಿ ರೀಫರ್ಬಿಶ್ಡ್ ಆಗಿರೋದಿಲ್ಲ, ಯಾವುದೇ ರೀತಿ ಯೂಸ್ಡ್ ಆಗಿರೋದಿಲ್ಲ. ಜಸ್ಟ್ ಬಾಕ್ಸನ್ನು ಓಪನ್ ಮಾಡಿರ್ತಾರೆ ಅಷ್ಟೇ. ಒಂದ್ಸತಿ ಓಪನ್ ಮಾಡಿದ್ಮೇಲೆ ಅದನ್ನು ಮತ್ತೆ ರಿಟರ್ನ್ ಕಸ್ಟಮರ್ಗೆ ಕೊಡೋದು ಆಗೋದಿಲ್ಲ ಯಾವುದರಲ್ಲಿ? ವೆಬ್ಸೈಟ್ಗಳಲ್ಲಿ, ಇ ಕಾಮರ್ಸಲ್ಲಿ. ಸೊ ಆದ್ದರಿಂದ ಏನು ಮಾಡಲಾಗುತ್ತೆ ಅಂತಂದರೆ, ಇಲ್ಲಿ ತೊಗೊಂಬರಲಾಗುತ್ತೆ ಆ್ಯಂಡ್ ಇಲ್ಲಿ ಒಳ್ಳೆ ಡಿಸ್ಕೌಂಟ್ ರೇಟಲ್ಲಿ ಅಪ್ ಟು 50 to 80% ಡಿಸ್ಕೌಂಟಲ್ಲಿ ಇಲ್ಲಿ ನಿಮಗೆ ರಿಟರ್ನ್ ಸೇಲಲ್ಲಿ ಮಾಡಲಾಗುತ್ತೆ ವೀಕ್ಷಕರೇ. ಆ್ಯಂಡ್ ಮೇನ್ ಏನಂತಂದರೆ, ಗ್ಯಾರಂಟಿ, ವಾರಂಟಿ, ಸರ್ವಿಸಸ್ಸು ಎಲ್ಲದೂ ಸಿಗುತ್ತೆ ವೀಕ್ಷಕರೇ. ಆ್ಯಂಡ್ ಇನ್ನೊಂದು ಏನು ಹೇಳ್ಬೇಕಂತಂದರೆ, ದ ಡಿಸ್ಕೌಂಟ್ ರಿಟೇಲ್ ಸ್ಟೋರಲ್ಲಿ ನಿಮಗೆ ತುಂಬ ಐಟಮ್ಸ್ಗಳಿದೆ. ಸೈಕಲ್ಸ್ಗಳಿದೆ, ಫ್ರಿಜ್ಜು, ವಾಷಿಂಗ್ ಮೆಷಿನ್ಸು, ಏರ್ ಕೂಲರ್ಸು, ಹೋಮ್ ಅಪ್ಲೈನ್ಸಸ್ಗಳು ಆ್ಯಂಡ್ ಕಿಚನ್ ಆಕ್ಸೆಸರೀಸ್ಗಳು ಏನು ಬೇಕು ನಿಮಗೆ ಪ್ರತಿಯೊಂದು ಸಿಗುತ್ತೆ. ಅದು ಕೂಡ ಹ್ಯೂಜ್ ಡಿಸ್ಕೌಂಟಲ್ಲಿ ಸಿಗ್ತಾ ಇದೆ. ಫೋರ್ ಡೋರ್ ಫ್ರಿಜ್ಗಳು ಕೂಡ ಇವತ್ತು ನಿಮಗೆ ಕೇವಲ 50,000 ಒಳಗಡೆನೂ ಕೂಡ ಅವೈಲೇಬಲ್ ಇದೆ ಅಂತ ಹೇಳ್ಬೋದು. ಸೊ ನೀವೇನಾದರೂ ಒಂದು ಒಳ್ಳೆ ಅಪ್ಲೈನ್ಸಸ್ ನೋಡ್ತಾ ಇದ್ದೀರಾ ಮನೆಗೆ ಅಂತಂತಂದರೆ, ದಯವಿಟ್ಟು ಫ್ಯಾಮಿಲಿ ಜೊತೆ, ಹೌದು ವೀಕ್ಷಕರ, ಫ್ಯಾಮಿಲಿ ಜೊತೆ ಇಲ್ಲಿಗೆ ಬನ್ನಿ. ಹೇಗೋ ಅಡ್ರೆಸ್ ಕೊಟ್ಟಿದ್ದೀನಿ. ಸೊ ನೀವು ಆರಾಮಾಗಿ ನಿಮ್ಗೆ ಇಷ್ಟವಾದಂಥ ಪ್ರಾಡಕ್ಟನ್ನು ಇಲ್ಲಿ ಬೈ ಮಾಡ್ಬೋದು ವಿತ್ ಗ್ಯಾರಂಟಿ, ವಾರಂಟಿ, ಸರ್ವಿಸ್ ಜೊತೆ. ಸೊ ಇವಾಗ ಏನು ಮಾಡೋಣ ಅಂತಂದರೆ, ಇಲ್ಲಿಂದ ಸ್ಟೋರ್ ಮ್ಯಾನೇಜರ್ ಆಗಿರುವಂತಹ ಭರತ್ ಸರ್ ನಮ್ಮ ಜೊತೆ ಇದ್ದಾರೆ. ಸೊ ಭರತ್ ಸರ್ ಜೊತೆ ಓಡಾಡೋಣ, ಏನೇನು ಪ್ರಾಡಕ್ಟ್ಗಳಿದೆ, ಏನೇನು ಕತೆ ಇದೆ, ಪ್ರತಿಯೊಂದು ತಿಳ್ಕೊಳ್ಳೋಣ. ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಪೂರ್ತಿಯಾಗಿ ನೋಡಿದಾಗ ಏನೇನು ಐಟಮ್ ಇದೆ, ಏನೇನು ರೇಟಲ್ಲಿ ಕೊಡ್ತಾ ಇದ್ದಾರೆ, ಎಷ್ಟು ಡಿಸ್ಕೌಂಟ್ ಸಿಗುತ್ತೆ, ಪ್ರತಿಯೊಂದು ಕೂಡ ನಿಮ್ಗೆ ಗೊತ್ತಾಗುತ್ತೆ. ಆ್ಯಂಡ್ ಮೇನ್ ಆಗಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಸರಿ, ಭರತ್ ಸರ್ನ ಕರೆಯೋಣ, ನಾವು ಹೋಗೋಣ, ಎಲ್ಲದನ್ನು ತಿಳ್ಕೊಂಡು ಬರೋಣ. ಬನ್ನಿ ವೀಕ್ಷಕರೇ. ಭರತ್ ಸರ್, ನನ್ನ ಮೊದಲನೇ ಕ್ವಶನ್ ಏನಂತಂದರೆ, ತಮ್ಮಲ್ಲಿ ಯಾವ್ಯಾವ ಬ್ರ್ಯಾಂಡ್ ಎಲ್ಲ ಅವೈಲೇಬಲ್ ಇರುತ್ತೆ ಸರ್? ನಮ್ಮ ಕಡೆ ವಾಷಿಂಗ್ ಮಿಷಿನಲ್ಲಿ IFP, ಬಾಷು, ಸ್ಯಾಮ್ಸಂಗು, LG, ಗ್ಲಾನ್ಸಾ, ಮಾರ್ಕ್ಯೂ, ಇನ್ನು ಹೆಚ್ಚಾದ ಬ್ರ್ಯಾಂಡ್ಗಳು ನಮ್ಮ ಕಡೆ ಸಿಗ್ತದೆ ಸರ್. ಎಲ್ಲ ಬ್ರ್ಯಾಂಡ್ಗಳು ಅವೈಲೇಬಲ್ ಇರುತ್ತೆ? ಎಲ್ಲ ಬ್ರ್ಯಾಂಡ್ ಅವೈಲೇಬಲ್ ಇದೆ. ಓಕೆ. ಆ್ಯಂಡ್ ವಾಷಿಂಗ್ ಮೆಷಿನ್ ಆಯಿತು, ಫ್ರಿಜ್ ಆಯಿತು, ಇನ್ನು ಐಟಮ್ಸ್ಗಳು ಏನೇನು ಸಿಗುತ್ತೆ ನಿಮ್ಮಲ್ಲಿ? ಸರ್ ನಮ್ಮಲ್ಲಿ ಫ್ರಿಜ್ಜು, ವಾಷಿಂಗ್ ಮಿಷಿನು, TV, ಮತ್ತು ಟ್ರಾವೆಲಿಂಗ್ಗೆ ಸೂಟ್ ಕೇಸು, ಸ್ಪೀಕರ್ಸು,
ಕುಕ್ಕರು, ಗ್ಯಾಸ್ ಸ್ಟವ್, ಹೌಸ್ ಹೋಲ್ಡ್ ಐಟಮ್ಸ್ ಸಿಗುತ್ತೆ ಸರ್. ಎಲ್ಲ ಸಿಗುತ್ತೆ. ಎಲ್ಲ ಸಿಗುತ್ತೆ. ನೋಡ್ಕೊಂಡ್ ಬಂದ್ಬಿಡೋಣ ಸರ್. ಹೆಂಗೋ ನೀವು ಹೊಸ ಶೋರೂಮ್ ಓಪನ್ ಮಾಡಿದ್ದೀರಾ ವೀಕ್ಷಕರ, ಹೊಸ ಶೋರೂಮು. ಇಲ್ಲಿ ತುಂಬಾ ರಾಶಿ ತುಂಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ನೋಡಿ ಇಲ್ಲಿ ಫ್ರಿಡ್ಜು, ವಾಷಿಂಗ್ ಮಷೀನು ಎಲ್ಲದೂ ಸಿಗ್ತಾ ಇದೆ. ಅಂಡ್ ಅಲ್ಲಿ ಗೀಸರ್ಗಳೆಲ್ಲ ಸಿಗ್ತಾ ಇದೆ. ಸರ್ ಇವಾಗ ಒಂದು ಕೆಲಸ ಮಾಡೋಣ, ಈ ಲೈನಲ್ಲಿ ಹೋಗ್ಬಿಡೋಣ. ಓಕೆ, ಈ ಕಡೆಯಿಂದ ನೋಡ್ಕೊಂಡು ಹೋಗ್ಬಿಡೋಣ. ಒಂದ್ ಕಡೆಯಿಂದ ಸ್ಟಾರ್ಟ್ ಮಾಡ್ಬಿಡೋಣ. ಮೊದಲೇದಾಗಿ ಸರ್ ಇಲ್ಲಿ ಟ್ರಾವೆಲ್ ಬ್ಯಾಗ್ಗಳು. ಹೌದು ಸರ್, ಅಪ್ ಟು MRP ಇಂದ 80% ಫ್ಲಾಟ್ ರೇಟ್ ಅಲ್ಲಿ ಸಿಗುತ್ತೆ ಸರ್ ನಿಮಗೆ. 80% ಫ್ಲಾಟ್ ರೇಟ್ ಅಲ್ಲಿ 80% ಅಲ್ಲಿ. ಒಂದ್ 2-3 ತೋರಿಸ್ಬಿಡೋಣ. ಸೊ ಇದು ಎಷ್ಟು ದೊಡ್ಡದು ಸರ್ ಇದು ಆಕ್ಚುಲಿ? ಈ ಸೆಂಟಿಮೀಟರ್ ಬಂದ್ಬಿಟ್ಟು 75 ಸೆಂಟಿಮೀಟರ್ ಸರ್. ಏನ್ ರೇಟ್ ಆಗುತ್ತೆ, ಏನೇ ಕೊಡ್ತಾ ಇದ್ದೀರಾ ಸರ್ ಇದು? ಸರ್ ಇದು ಬಂದ್ಬಿಟ್ಟು 2500 ಆಗುತ್ತೆ ಸರ್. ಹೊಸದಾಗಿ ಓಪನ್ ಮಾಡಿದೀವಿ ಅಂತ ಹೇಳ್ಬಿಟ್ಟು, ಇದು ಆಕ್ಚುಲಿ ಸಿಲ್ಕ್ ಪೀಸ್ ಸರ್. ಇದು ಸಿಲ್ಕ್ ಪೀಸ್ ನಾವು ಹೊಸದಾಗಿ ಓಪನ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಆಫರ್ ಅಲ್ಲಿ 80% ಫ್ಲಾಟ್ ರೇಟ್ ಅಲ್ಲಿ ಕೊಡ್ತಾ ಇದೀವಿ. 2500 ಗೆ ಕೊಡ್ತಾ ಇದ್ದೀರಾ ವೀಕ್ಷಕರ. MRP 12,000 ಇದೆ, ಬಟ್ ನಿಮಗೆ 2500 ಗೆ ಸಿಗ್ತಾ ಇದೆ. ಇದು ಕೂಡ ಅಷ್ಟೇ 2500 ಸಿಗ್ತಾ ಇದೆ. ಅಂಡ್ ಎಲ್ಲ ಹಾರ್ಡ್ ಕೇಸು, ಇವೆಲ್ಲ ಹಾರ್ಡ್ ಕೇಸ್ ಸಿಗ್ತಾ ಇದೆ. ಅಂಡ್ ಈ ಕಡೆ ಬಂತಂದ್ರೆ ನಿಮಗೆ ಕ್ಲಾತ್ಗಳು ಕೂಡ ನಿಮಗೆ ಸಿಗುತ್ತೆ, ಕ್ಲಾತ್ ಬೇಸ್ಡ್. ಅಂಡ್ ಇದು ತುಂಬಾ ದೊಡ್ಡದಿದೆ ಸರ್. ಇದು ಫುಲ್ ಒಂದು ಫ್ಯಾಮಿಲಿ ಫುಲ್ ಎಲ್ಲ ಇದ್ರಲ್ಲಿ ಹಾಕೊಂಡು ಹೋಗ್ಬಿಡ್ಬೋದು. ಜಸ್ಟ್ 2500 ಅಲ್ವಾ? ಸರಿ ಸರ್, ಮುಂದೆ ಹೋಗ್ಬಿಡೋಣ. ಹಂಗೆ ಮೇಲ್ಗಡೆ ನೋಡ್ಕೊಂಡು ಹೋಗ್ಬಿಡೋಣ. ಇಲ್ಲೇನೇನಿದೆ ಸರ್? ಟಾಪ್ ಲೋಡ್ ವಾಷಿಂಗ್ ಮಿಷನ್ ಇದೆ ಸರ್. ಇವೆಲ್ಲ ಟಾಪ್ ಲೋಡ್ ವಾಷಿಂಗ್ ಮಿಷಿನ್. ಸರಿ ಸರ್, ಒಂದ್ ಕಡೆಯಿಂದ ನೋಡ್ಕೊಂಡ್ ಬಂದ್ಬಿಡೋಣ. ಒಂದೆರಡು ಐಟಮ್ಸ್ ಹೇಳಿ ಸರ್ ನಮಗೆ. ಇದು 20,000 ಇರೋ ಪ್ರಾಡಕ್ಟ್, ಇದು 10,500 ನಾವು ಕೊಡ್ತಾ ಇದ್ದೀವಿ. 10,500 ಕೊಡ್ತಾ ಇದ್ದೀರಾ? ಹಂಗೆ ಇನ್ನೊಂದೆರಡು ತೋರಿಸ್ಬಿಡೋಣ. ಸರ್ 19,000 ಇರೋ ಪ್ರಾಡಕ್ಟ್ 14,000 ಗೆ ಕೊಡ್ತಾ ಇದ್ದೀರಾ. ಯಾವ ಕಂಪನಿ ಸರ್? ಕಂಪನಿ ಹೇಳ್ಬಿಡಿ ಸರ್. ಇದನ್ನ ಬಂದ್ಬಿಟ್ಟು LG ಸರ್. LG ಟಾಪ್ ಲೋಡ್ ವಾಷಿಂಗ್ ಮಷೀನ್. ಅಂಡ್ ಇಲ್ಲಿ ಮಾರ್ಕ್ಯೂದ್ ಹೇಳಿ ಸರ್. ಮಾರ್ಕ್ಯೂ ಸರ್ ಇದು ಮಾರ್ಕೆಟ್ ಪ್ರೈಸ್ ಅಲ್ಲಿ ಹೋದ್ರೆ 16,000 ಆಗುತ್ತೆ. ನಾವು 10,500 ಕೊಡ್ತಾ ಇದ್ದೀರಾ. ಇದು ಸೆಮಿ ಆಟೋಮೆಟಿಕ್ ಸರ್. ಸೆಮಿ ಆಟೋಮೆಟಿಕ್ ಎಷ್ಟಾಗುತ್ತೆ? ಇದು MRP ಬಂದ್ಬಿಟ್ಟು 17,500 ಆಗುತ್ತೆ, ಬಟ್ ನಾವು ಕೊಡ್ತಿರೋದು 8,500. 8,500 ಸರ್. ಗ್ಯಾರಂಟಿ ವಾರಂಟಿ ಎಲ್ಲ ಸಿಗುತ್ತೆ ಸರ್. ಸರ್ವಿಸ್ ಸಿಗುತ್ತೆ, ಪ್ರತಿಯೊಂದು ಕೂಡ ಸಿಗುತ್ತೆ. ಇದು ಕೂಡ ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ಅಂತ ಹೇಳ್ಬೋದು. ವೀಕ್ಷಕರ ಹಂಗೆ ತೋರಿಸ್ತಾ ಬರ್ತೀನಿ. ಎಲ್ಲ ಸೇಮ್ ಒಂದೇ ಪ್ರೈಸ್ ರೇಂಜ್ ಅಲ್ಲಿ ಇದೆ ಅಂತ ಹೇಳ್ಬೋದು. ನೋಡಿ ಇಲ್ಲಿ ಮಾರ್ಕ್ಯೂ ಇದೆ, ಮಾರ್ಕ್ಯೂ ಬೈ ಫ್ಲಿಪ್ಕಾರ್ಟ್ ಅದು ಸಿಗ್ತಾ ಇದೆ. ಪ್ಯಾನಾಸೋನಿಕ್ ಇದೆ ನೋಡಿ. ಯಾವ್ದು ಸರ್? ಪ್ಯಾನಾಸೋನಿಕ್. ಓಕೆ, 5 ವರ್ಷ ವಾರಂಟಿ ಇರುವಂತದ್ದು. ಎಷ್ಟಾಗುತ್ತೆ ಇದು? ಇದು 8,000 ಆಗ್ಬಿಡುತ್ತೆ ಸರ್. 8,000 ಆಗುತ್ತೆ. 11,000 ಇರೋದು 8,000 ಕೊಡ್ತಾ ಇದ್ದಾರೆ ವೀಕ್ಷಕರೇ. ಅಂಡ್ ಕಂಪ್ಲೀಟ್ ಇದೇ ರೀತಿ ನೋಡಬಹುದು ಸರ್. ಫ್ರಂಟ್ ಲೋಡ್ ಹೇಳಿ. ನಿಮಗೆ ಕಡಿಮೆ ಬೆಲೆ ಬೇಕಾದ್ರೆ ಗ್ಲಾನ್ಸಾ ಇದೆ, ತೋರಿಸ್ಬಿಡಿ ಸರ್. ಗ್ಲಾನ್ಸಾ. ಓಕೆ, ಸೊ ವೀಕ್ಷಕರೇ ಇದು ಗ್ಲಾನ್ಸಾ ಅಲ್ಲಿ ಫ್ರಂಟ್ ಲೋಡ್ ಅಲ್ಲಿ ನಿಮ್ಗೆ ಕಮ್ಮಿ ರೇಟ್ ಬೇಕಾದ್ರೆ ಗ್ಲಾನ್ಸಾ ಬ್ರ್ಯಾಂಡ್ ಅಲ್ಲಿ 19,000 ಸಿಗುತ್ತೆ. 17,000 ಇದೆ, ತೋರಿಸಿ ಸರ್. 17,000 ರೂಪಾಯಿಗೂ ಸಿಗುತ್ತಾ? ಹೌದು ಸರ್. ಒಳ್ಳೆ ಬ್ರ್ಯಾಂಡ್ ಚೆನ್ನಾಗಿದೆ. ಬ್ರ್ಯಾಂಡ್ ಚೆನ್ನಾಗಿದೆ ಸರ್, ಏನ್ ತೊಂದರೆ ಇಲ್ಲ ತಾನೆ? ತೊಂದರೆ ಇಲ್ಲ. ಯಾಕಂತಂದ್ರೆ ನೋಡಿ ನೀವು 19,000ಕ್ಕೆ ಫ್ರಂಟ್ ಲೋಡ್ ಕೊಡ್ತಾ ಇದ್ದೀರಾ. ಹೌದು ಸರ್. 17,000 ಸಿಕ್ಬಿಡುತ್ತೆ. 8 kg ವೀಕ್ಷಕ ನೋಡಿ. 8 kg ಫ್ರಂಟ್ ಲೋಡು ನಿಮಗೆ 17,000 ಗೆ ಸಿಗ್ತಾ ಇದೆ. ಓಕೆ, ಸೊ ಮಾರ್ಕ್ಯೂ ಎಷ್ಟು ಸರ್ ಇದು? ಸರ್ 18,000 ವರೆಗೂ 18,500 ಆಗುತ್ತೆ ಸರ್ ಇದು. 18,500 ಫ್ರಂಟ್ ಲೋಡ್. ಹೌದು ಸರ್. ಓಹೋ, ಚೆನ್ನಾಗಿದೆ ವೀಕ್ಷಕರೇ. 7.5 kg ಎಲ್ಲದು ವೈಟ್ ಅಲ್ಲಿ ಅವೈಲೇಬಲ್ ಇದೆ ನಿಮಗೆ. ಇನ್ನ ಮುಂದ್ಬಡಿ ಇಲ್ಲೊಂದು ಗ್ರೇ ಕಲರ್ ಇದೆ IFB. ಎಷ್ಟಾಗುತ್ತೆ ಸರ್ ಇದು? IFB 27,000 ಆಗುತ್ತೆ ಸರ್. ಓಕೆ, MRP ಬಂದ್ಬಿಟ್ಟು 36 ಆಗುತ್ತೆ. ನಾವು ಕೊಡ್ತಿರೋದು 27,000 ಕೊಡ್ತೀವಿ. 27,000 ರೂಪಾಯಿಗೆ ಕೊಡ್ತಾ ಇದ್ದೀರಾ. ಬನ್ನಿ ಸರ್, ಇನ್ನ ಮುಂದೆ ಹೋಗೋಣ. ಇಲ್ಲಿ ಮೋಟರೋಲಾ ಹೇಳಿ. ಮೋಟರೋಲಾ 10.5 kg ಸರ್, 25,500 ಗೆ ಓಕೆ ನಾವು ಕೊಡ್ತಿರೋದು. MRP 56% ಡಿಸ್ಕೌಂಟ್. ಹೌದು ಸರ್. 58,000 ಇರೋದನ್ನ 25,000ಕ್ಕೆ ಕೊಡ್ತಾ ಇದ್ದಾರೆ. ಫ್ರಂಟ್ ಲೋಡ್ ವಾಷಿಂಗ್ ಮೆಷಿನ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇನ್ನ ಮುಂದೆ ಬಂದ್ಬಿಡೋಣ ವೀಕ್ಷಕರೇ. ಇಲ್ಲಿ ಬಾಸ್ ಇದೆ. ಬಾಸ್ ಹೇಳಿ ಸರ್ ಇದು? ಬಾಸ್ ಸರ್ MRP ಬಂದ್ಬಿಟ್ಟು 37,800 ಆಗುತ್ತೆ. ನಾವು ಕೊಡ್ತಿರೋದು 26,000 ಗೆ ಕೊಡ್ತಾ ಇದ್ದೀರಾ. ಓಕೆ, ಇನ್ನ ಮುಂದೆ ಬಂದ್ಬಿಡೋಣ. ಹಾಗೆ ಇಲ್ಲಿ ನೋಡಿ ಎಲ್ಲ ಕಂಪ್ನಿದಿದೆ. ಬಾಸ್ ಇದೆ, ಮಾರ್ಕ್ ಇದೆ, ಮಾರ್ಕ್ಯೂ, ಮೋಟ್ರೋಲಾ, ಮಾರ್ಕ್ಯೂ. ಎಷ್ಟು ಸರ್ ಇದು ಮಾರ್ಕ್ಯೂ? 18,500 ಆಗುತ್ತೆ ಸರ್. 18,000 ಸ್ಟಾರ್ಟಿಂಗ್ ತೋರಿಸಿದ್ವಿ ನಾವು ಅಲ್ವಾ? ಸೊ ಫ್ರಂಟ್ ಲೋಡ್ ವಾಷಿಂಗ್ ಮಷಿನ್ ಇನ್ನೂ ಮುಗಿದಿಲ್ಲ ವೀಕ್ಷಕರೇ, ಇಲ್ಲೂ ತುಂಬಿಕೊಂಡಿದೆ. ಸ್ಯಾಮ್ಸಂಗ್ ಒಳ್ಳೆ ಕ್ವಾಲಿಟಿ ವೀಕ್ಷಕರೇ. ಸ್ಯಾಮ್ಸಂಗ್ ಒಂದ್ಸತಿ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ಬಿಡ್ತೀನಿ. ನೋಡಿ ಡ್ರಮ್ ಎಲ್ಲ ಹೆಂಗಿದೆ, ಕ್ವಾಲಿಟಿ ಹೆಂಗಿದೆ, ತುಂಬಾ ಚೆನ್ನಾಗಿದೆ ಸರ್. ಗ್ಯಾರಂಟಿ ವಾರಂಟಿ ಇರುತ್ತಲ್ವಾ? ಎಲ್ಲ ಇರುತ್ತೆ ಸರ್. ಕಂಪ್ನಿ ವಾರಂಟಿ ಇರುತ್ತೆ. ಹೌದು ಸರ್. ಫ್ರೀ ಇನ್ಸ್ಟಾಲೇಷನ್ ಇರುತ್ತೆ ನಮ್ಮ ಕಡೆಯಿಂದ. 37, 29 ಕೊಡ್ತಾ ಇದ್ದೀರಾ. ಓಕೆ, LG ಹೇಳಿ ಸರ್ ಎಷ್ಟಾಗುತ್ತೆ? ಸರ್ MRP ಬಂದ್ಬಿಟ್ಟು 47 ಆಗುತ್ತೆ. ನಾವು ಕೊಡ್ತೀವಿ 28,900 ಗೆ. 28,000 ರೂಪಾಯಿ ಕೊಡ್ತಾ ಇದ್ದೀರಾ. ಹಂಗೆ ಬಂದ್ಬಿಡೋಣ ವೀಕ್ಷಕರೇ. IFB ಇದೆ, ಸ್ಯಾಮ್ಸಂಗ್ ಇದೆ, ಇನ್ನೊಂದು ಸ್ಯಾಮ್ಸಂಗ್ ಇದೆ ಸರ್. ಇದು ಎಷ್ಟು ಇದು ಸ್ಯಾಮ್ಸಂಗ್? ಸರ್ MRP ಬಂದು 37,900 ಆಗುತ್ತೆ. ನಾವು ಕೊಡ್ತೀವಿ 25,000 ಚಿಲ್ಲರೆ ಕೊಡ್ತಾ ಇದ್ದಾರೆ ವೀಕ್ಷಕರೇ. ಸರ್ ಎಷ್ಟು ಪೀಸ್ ಇರಬಹುದು ಫ್ರಂಟ್ ಲೋಡ್ ವಾಷಿಂಗ್ ಮಷೀನ್? ಮ್ಯಾಕ್ಸಿಮಮ್ 70 ಪೀಸಸ್ ಹತ್ರ ಇದೆ ಸರ್. 70 ಪೀಸ್ ಇದೆಯಾ? ಹೌದು ಸರ್. ಓಹೋ, ಡ್ಯಾಮೇಜ್ ಗಿಮೇಜ್ ಏನು ಇಲ್ಲ? ಏನಿಲ್ಲ ಸರ್, ಏನು ಇಲ್ಲ ವೀಕ್ಷಕರೇ. ಡ್ಯಾಮೇಜಸ್ ಇಲ್ಲ, ಏನು ಇಲ್ಲ. ಅಂಡ್ ಫೈನಲ್ ಒಂದು ಪೀಸ್ ಇದೆ ಸರ್. ಇದು ಎಷ್ಟು ಸರ್? IFP ಬಂದ್ಬಿಟ್ಟು 6.5 kg ಸರ್. MRP ಬಂದ್ಬಿಟ್ಟು 38,790 ಆಗುತ್ತೆ. ನಾವು ಕೊಡ್ತಿದ್ದೆ 29,000 ಕೊಡ್ತಾ ಇದೀವಿ. 29,000 ರೂಪಾಯಿಗೆ ಕೊಡ್ತಾ ಇದ್ದೀರಾ ಅಲ್ವಾ? ವಿತ್ ಗ್ಯಾರಂಟಿ ವಾರಂಟಿ ವೀಕ್ಷಕರೇ. ನೋಡ್ಬೋದು, ನಾನು ಒಂದ್ಸತಿ ಹೆಂಗೆ ತೋರಿಸ್ಬಿಡ್ತೀನಿ ವೀಕ್ಷಕರು. ಅಲ್ಲಿವರೆಗೆ ಎಂಡ್ವರೆಗೆ ತುದಿಗೋಗಿ ವಾಪಸ್ ಬರ್ತೀರಾ ಅಂತಂದ್ರೆ ನೋಡಿ, ಎಲ್ಲದೂ ಕೂಡ ನಿಮಗೆ ಫ್ರಂಟ್ ಲೋಡ್ ವಾಷಿಂಗ್ ಮಷಿನ್ಗಳು. ಅಂಡ್ ಮೇಲ್ಗಡೆ ನಿಮಗೆ ಟಾಪ್ ಲೋಡ್ ವಾಷಿಂಗ್ ಮಷಿನ್ ಅಂಡ್ ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಷಿನ್ಗಳು. ಸೂಪರ್ ಸರ್. ನೆಕ್ಸ್ಟ್ ಎಲ್ಲಿ ಹೋಗ್ತಾ ಇದೀವಿ ನಾವು? ಫ್ರಿಜ್ ನೋಡಕ್ ಹೋಗ್ಬಿಡೋಣ ಈ ಕಡೆನೆ. ಓಕೆ ಸರ್, ಇವಾಗ ಮೊದಲನೇದಾಗಿ ಯಾವ ಫ್ರಿಜ್ ತೋರಿಸ್ತಾ ಇದ್ದೀರಾ? ವರ್ಲ್ಪೂಲ್ ಸರ್.
ವರ್ಲ್ಪೂಲ್ ಎಷ್ಟು ಲೀಟರ್ ಇದು? ಸರ್ ಇದು ಬಂದ್ಬಿಟ್ಟು 245 ಸರ್ ಇದು. 245 ಲೀಟರ್ಸ್ದು ಏನು ರೇಟ್ಗೆ ಕೊಡ್ತಾ ಇದ್ದೀರಾ ಸರ್ ಇದು? ಸರ್ 20,500ಗೆಲ್ಲ ಕೊಡ್ತಿದ್ದೀವಿ ಸರ್. 28,000 ರೂಪಾಯಿದು 20,000 ರೂಪಾಯಿ ಕೊಡ್ತಾ ಇದ್ದೀರಾ ಅಲ್ವಾ? ಸೊ ವೀಕ್ಷಕರ ಒಳಗಡೆ ನೋಡಿ, ನಾನು ಅವಾಗಲೇ ಹೇಳಿದೆ ಇದು ಯೂಸ್ ಆಗಿರೋದು ಅಲ್ಲ, ರೀಫರ್ಬಿಶ್ಡು ಅಲ್ಲ, ಬ್ರ್ಯಾಂಡ್ ನ್ಯೂ. ಓಕೆ, ಇದಿರಲಿ. ಇದೇ ರೀತಿಯಲ್ಲಿ ಚಿಕ್ಕ ಪುಟ್ಟದ್ದು ಇನ್ನೂ ಇದೆ ವೀಕ್ಷಕರೇ. ಇದು ಗೋದ್ರೇಜ್ದವ್ರದ್ದು, ವರ್ಲ್ಪೂಲ್ ಅವ್ರದ್ದು. ಸ್ಯಾಮ್ಸಂಗ್ ಎಷ್ಟಾಗುತ್ತೆ ಸರ್? ಸ್ಯಾಮ್ಸಂಗ್ ಬಂದ್ಬಿಟ್ಟು 21,900 ಆಗುತ್ತೆ ಮಾರ್ಕೆಟ್ ಪ್ರೈಸ್. ನಾವು ಕೊಡ್ತಿರೋದು 16,000ಗೆ. 16,000ಕ್ಕೆ ಕೊಡ್ತಾ ಇದ್ದೀರಾ. ಆ್ಯಂಡ್ ಕಂಡೀಷನ್ ನೋಡಿ ಸೂಪರ್ ಆಗಿದೆ ಸರ್. ಮುಂದೆ ಹೋಗ್ಬಿಡೋಣ. ಮತ್ತೆ ವರ್ಲ್ಪೂಲ್ ಇದೆ, 14,000 ರೂಪಾಯಿಗೆ ವರ್ಲ್ಪೂಲ್ ಇದೆ. ಓಕೆ, ಸೊ ನೋಡಿ, ಇನ್ನು ವರ್ಲ್ಪೂಲ್ ಇದೆ, ಸ್ಯಾಮ್ಸಂಗ್ ಇದೆ. ಹೈಯರ್ ಎಷ್ಟಾಗುತ್ತೆ ಸರ್ ಇದು? 12,900 ಆಗುತ್ತೆ. 12,000. ಹೌದು ಸರ್, 12,000 ರೂಪಾಯಿ ಆಗ್ಬಿಡುತ್ತೆ. ನೋಡಿ ವೀಕ್ಷಕರ, ಬ್ರ್ಯಾಂಡ್ ನೀವು ಒಳಗಡೆ ಇನ್ನೂ ಅದು ಸಹಿತ ತೆಗ್ದಿಲ್ಲ. ಓಕೆ, ಸೊ ಹೈಯರ್ ಇದೆ, ವರ್ಲ್ಪೂಲ್ ಇದೆ. ಇದು ಗೋದ್ರೇಜ್ ಸರ್. ಎಷ್ಟು ಸರ್ ಇದು? ಇದು ಸರ್ 11,500ಗೆಲ್ಲ ಸಿಕ್ಬಿಡುತ್ತೆ ಸರ್. 11,500ಗೆ. ಸರ್ ಹೌದು. ಓ, ಸೂಪರ್ ಆಗಿದೆ ಸರ್. ಇದು ಕಂಡೀಷನ್ ಚೆನ್ನಾಗಿದೆ ಸರ್. ಇದು ಹೌದು, ಹೈಯರ್ ಇದೆ ವೀಕ್ಷಕರೇ, ಹೈಯರ್ ಇದೆ. ವರ್ಲ್ಪೂಲು. ಆಮೇಲೆ ಮಾರ್ಕ್ಯೂ ಎಷ್ಟಾಗುತ್ತೆ ಸರ್ ಇದು? ಸರ್ 12,000 ಎಲ್ಲ ಆಗ್ಬಿಡುತ್ತೆ ಸರ್. 12,000ಗೆಲ್ಲ ಸಿಕ್ಬಿಡುತ್ತೆ. ಮಾರ್ಕೆಟ್ ಅಲ್ಲಿ ಹೊರಗಡೆ ಹೋಗಿ ಕೇಳಕ್ ಹೋದ್ರೆ ಸರ್ 17,000 ಮಿನಿಮಮ್ ಇರುತ್ತೆ ಸರ್. ಮಿನಿಮಮ್ ಇದ್ದೇ ಇರುತ್ತೆ. ಲಾಕ್ ಬೇರೆ ಇದೆ ಇದಕ್ಕೆ ಸರ್. ವೀಕ್ಷಕರೇ, ಇದಕ್ಕೆ ಒಂದು ಎರಡು ನೋಡಿ, ಇದು ವರ್ಲ್ಪೂಲ್ಗೆ ಲಾಕ್ ಇದೆ, ಇದಕ್ಕೂ ಲಾಕ್ ಇದೆ. ಮಕ್ಳು ಯಾರು ತೆಗೆದುಬಿಡ್ತಾರೋ ಅಂತಂದ್ರೆ ಡೆಫಿನೆಟ್ಲಿ ಯೂಸ್ ಮಾಡ್ಬೋದು. ಹೈಯರ್ ಇದೆ, ವರ್ಲ್ಪೂಲ್ ಇದೆ, ಮತ್ತೊಂದು ಹೈಯರ್ ಇದೆ. ಆ್ಯಂಡ್ ಇಲ್ಲಿ ಮಾರ್ಕ್ಯೂ. ಎಷ್ಟು ಸರ್ ಇದು ಚಿಕ್ಕದು? ಸರ್ 9,000 ಆಗುತ್ತೆ ಸರ್. ಇದು 9,000 ರೂಪಾಯಿಗೆ ಆಗ್ಬಿಡುತ್ತಾ? 9,200 ರೂಪಾಯಿಗೆ. ಹೌದು ಸರ್. ನೋಡ್ಬಿಡೋಣ ಸರ್ ವೀಕ್ಷಕರೇ, 9,000 ರೂಪಾಯಿಗೆ ನಿಮ್ಮ ಮನೆಗೆ ಪ್ಲೀಸ್ ತೊಗೊಂಬರ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬೋದು. ಸಖತ್ತಾಗಿದೆ ಸರ್. ಇದು ಚೋಟಾ ಇದೆ, ಬಟ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ಕಡೆ ಬಂದ್ಬಿಡೋಣ ಸರ್. ಇವಾಗ ಡಬಲ್ ಡೋರ್ ಅಲ್ವಾ ಇದು? ಹೇಳಿ ಸರ್, ಇದು ಎಷ್ಟಾಗುತ್ತೆ, ಏನು ಕತೆ, ಯಾವ ಬ್ರ್ಯಾಂಡು, ಎಷ್ಟು ಲೀಟರ್? ಎಲ್ ಜಿ ಬಂದ್ಬಿಟ್ಟು ಕೆಪಾಸಿಟಿ 360 ಲೀಟರ್ ಆಗುತ್ತೆ. ಓಕೆ, ನೋಡ್ಬಿಡಿ, ತೋರಿಸ್ಬಿಡೋಣ, ಒಳಗಡೆ ತೋರಿಸ್ಬಿಡೋಣ. ಸೊ ಡಬಲ್ ಡೋರ್ ವೀಕ್ಷಕರೇ, ಮೇಲ್ಗಡೆ ನಿಮಗೆ ಫ್ರೀಸರ್ ಬರುತ್ತೆ. ಆ್ಯಂಡ್ ಕನ್ವರ್ಟೇಬಲ್ ಇದು. ಹೌದು ಸರ್. ಓಕೆ, ನೀವು ಇದನ್ನ ಫ್ರೀಸರು ಮಾಡ್ಕೋಬಹುದು, ರೆಫ್ರಿಜರೇಟರ್ ಕೂಡ ಮಾಡ್ಕೋಬಹುದು. ಕಂಡೀಷನ್ ತುಂಬಾ ಚೆನ್ನಾಗಿದೆ. ಪ್ರೈಸ್ ಸರ್ ಇದು? MRP ಬಂದ್ಬಿಟ್ಟು 57,500 ಆಗುತ್ತೆ. ನಾವು ಕೊಡ್ತಿರೋದು 40,000 ರೂಪಾಯಿಗೆ ಕೊಡ್ತಾ ಇದ್ದೀರಾ ವೀಕ್ಷಕರೇ. ಅಲ್ಲ ಆಯ್ತು. ಸ್ಯಾಮ್ಸಂಗು ತೋರಿಸ್ಬಿಡೋಣ ಸರ್. ಇದು ತೋರಿಸ್ಬಿಡಿ ಸರ್. ಓಪನ್ ಮಾಡಿ ಸರ್ ಇದನ್ನ. ಓಕೆ ವೀಕ್ಷಕರೇ, ಇದು ಟ್ವಿನ್ ಕೂಲಿಂಗ್ ಬರುತ್ತೆ ನಿಮಗೆ. ಮೇಲೆ ಕೆಳಗಡೆ ಎರಡೂ ಕಡೆ ನಿಮಗೆ ಸಪ್ರೇಟ್ ಕೂಲಿಂಗ್ ಬರುತ್ತೆ. ಸರ್ ಇದು ಎಷ್ಟು ಲೀಟರ್ ಏನಾಗುತ್ತೆ ರೇಟ್? ಸರ್ ಇದು ಲೀಟರ್ ಕೆಪಾಸಿಟಿ ಬಂದ್ಬಿಟ್ಟು 324 ಲೀಟರ್ ಆಗುತ್ತೆ. ಬಟ್ MRP ಬಂದ್ಬಿಟ್ಟು 41,900 ಆಗುತ್ತೆ. ನಾವು ಕೊಡ್ತಿರೋದು 29,500ಗೆ. 29,000 ರೂಪಾಯಿ ಕೊಡ್ತಾ ಇದ್ದೀರಾ ವೀಕ್ಷಕರೇ. ನೋಡಿ, ಇಲ್ಲಿ ವರ್ಲ್ಪೂಲ್ ಇದೆ, ಮತ್ತೊಂದು ಸ್ಯಾಮ್ಸಂಗ್ ಇದೆ, ಇನ್ನೊಂದು ಸ್ಯಾಮ್ಸಂಗ್ ಇದೆ, ಇನ್ನೂ ಒಂದು ಸ್ಯಾಮ್ಸಂಗ್ ಇದೆ ದೊಡ್ಡದಾಗಿರೋದು. ಆ್ಯಂಡ್ ಇಲ್ಲಿ ನೋಡ್ತಿದ್ದು ಸ್ಯಾಮ್ಸಂಗು ಸ್ವಲ್ಪ ಚಿಕ್ಕದಾಗಿರೋದು, ಫ್ಲವರ್ ಡಿಸೈನು. ಆ್ಯಂಡ್ ಈ ಕಡೆ ಬಂದರೆ ಸ್ಯಾಮ್ಸಂಗು. ಇಲ್ಲೇ ಎಲ್ಲ ಕಂಟ್ರೋಲ್ ಬರುತ್ತೆ ನಿಮಗೆ. ಇಲ್ಲೊಂದು ಗೋದ್ರೇಜ್ ಇದೆ, ಆ್ಯಂಡ್ ಇಲ್ಲೊಂದು ಥಿಂಕ್ಯೂ ಇದೆ. ಸರ್ ಇದು ದೊಡ್ಡದು ಸರ್ ಇದು? ಹೌದು ಸರ್. ಇದ್ರ ಕೆಪಾಸಿಟಿ ಎಷ್ಟು ಸರ್ ಇದು? 408 ಲೀಟರ್ ಸರ್ ಇದು. ಹಾಂ, ಓಪನ್ ಮಾಡಿ ಸರ್. ಇದು ತೋರಿಸ್ಬಿಡಿ ಸರ್. ವೀಕ್ಷಕರೇ ನೋಡ್ತಾ ಇರ್ಬೋದು, ಕನ್ವರ್ಟೇಬಲ್ ಇದು, ಯೂಜ್ ದೊಡ್ಡದು ಇದು, 400 ಲೀಟರ್ ಮೇಲೆ ಇದೆ. ಎಷ್ಟಾಗುತ್ತೆ ಸರ್? ಪ್ರೈಸ್ ಏನಾಗುತ್ತೆ ಸರ್? ಪ್ರೈಸ್ MRP ಬಂದ್ಬಿಟ್ಟು 62,900 ಆಗುತ್ತೆ. ನಾವು ಕೊಡ್ತಿದ್ದ 43,300ಗೆ. 43,300ಗೆ ಕೊಡ್ತಾ ಇದ್ದಾರೆ. ವರ್ಲ್ಪೂಲ್ ಇದೆ, ಹೈಯರ್ ಇದೆ, ಸ್ಯಾಮ್ಸಂಗ್ ಇದೆ, ಚಿಕ್ಕದಾಗಿರುವಂತಹ ಗೋದ್ರೇಜ್ ಎಡ್ಜ್ ಇದೆ, ಹೈಯರ್ ಇದೆ, ಮತ್ತೆ ಮಾರ್ಕ್ಯೂ ಇದೆ 10,000 ರೂಪಾಯಿಗೆ. ಇದು ಯಾವುದಿದು? ಮಾರ್ಕ್ಯೂ. ಇದು 11,000 ರೂಪಾಯಿಗೆ. ಕಂಡೀಷನ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದೆ ಸರ್ ಚೋಟು. ಮಾರ್ಕ್ಯೂ ಸರ್. ಇದು ಮಾರ್ಕ್ಯೂನಾ? 7,500 ಸಿಕ್ಬಿಡಿ ಸರ್. 7,500. ಯಾರಾದರೂ ಆಫೀಸಲ್ಲಿ ಇಟ್ಕೊಬೇಕು ಅಥವಾ ಚಿಕ್ಕ ಬಾಡಿಗೆ ಮನೆ ಇರೋರಿಗೆಲ್ಲ ತುಂಬ ಚೆನ್ನಾಗಿದೆ ಸರ್. ಇದು ಫ್ರೀಜರ್ ಇರುತ್ತಾ ಸರ್ ಇದರಲ್ಲಿ? ಫ್ರೀಜರ್ ಇದೆ ಸರ್. ಇದೆಯಾ? ಓಕೆ. ಫ್ರೀಜರ್ ಕೂಡ ಇದೆ ವೀಕ್ಷಕರೇ. ತುಂಬ ಸಣ್ಣದು ಯಾರಿಗೆ ಬೇಕು ನೋಡಂತ ತೊಗೊಂಬರ್ಬೋದು. ಎರಡಿದೆ ಮಾರ್ಕ್ಯೂದಲ್ಲಿ ಅಲ್ವಾ ಇದು? ಸ್ಯಾಮ್ಸಂಗ್ ಇದೆ ವೀಕ್ಷಕರೇ, ಇಲ್ಲಿ ನೋಡ್ತಾ ಇರ್ಬೋದು. ಆ್ಯಂಡ್ ಇದು ಒಂದು ಟಾಪ್ ಲೋಡ್ ವಾಷಿಂಗ್ ಮಷೀನ್. ಡಿಶ್ ವಾಷರ್. ಯಾವ ಕಂಪ್ನಿ ಇದು ಸರ್? ಬಾಷ್ ಕಂಪ್ನಿ ಸರ್. ಓಪನ್ ಮಾಡಿ ಸರ್. ಇದು ತೋರಿಸ್ಬಿಡಿ ಸರ್. ಓ ವೀಕ್ಷಕರೇ, 13-14 ಫ್ಲೈಟ್ ಸೆಟ್ಟಿಂಗ್ ಬರುತ್ತೆ ನಿಮಗೆ. ನೋಡಿ ಇಲ್ಲಿ ಮೇಲ್ಗಡೆ, ಇಲ್ಲಿ ಒಂದೆರಡು ಇದೆಯಾ ಇದರಲ್ಲಿ? ನೋಡಿ ಸ್ಪೂನ್ ವೀಲ್ ಸೆಟ್ಟಿಂಗ್ಸ್ ಇದೆ. ನೋಡಿ ಈ ಥರ ಬರುತ್ತೆ, ಆ್ಯಂಡ್ ಈ ಥರ ಬರುತ್ತೆ. ಓಕೆ, ಹಾಕಿ ಸರ್ ಅದು. ಓಕೆ, ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿದೆ. ಸರ್ ಎಷ್ಟು ಸರ್ ರೇಟ್? MRP ಬಂದ್ಬಿಟ್ಟು 68,900 ಆಗುತ್ತೆ. ನಾವು ಕೊಡ್ತಿರೋದು 39,900ಗೆ. ಹತ್ತತ್ರ 40,000 ರೂಪಾಯಿ ಕೊಡ್ತಾ ಇದ್ದಾರೆ. ನೆಗೋಷಿಯಬಲ್ ಬರ್ಬೋದು, ಮಾತಾಡ್ಬೋದು. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. LG ಅಲ್ವಾ ಇದು? LG. ಓಪನ್ ಮಾಡಿ. ಸೊ ವೀಕ್ಷಕರೇ, ಕಂಪ್ಲೀಟ್ ಹಿಂಗಿದೆ ನೋಡಿ, ಕಂಡೀಷನ್ ನೋಡಿ ಹಿಂಗಿದೆ, ಸಕ್ಕತ್ತಾಗಿದೆ. ಸರ್ MRP ಬಂದ್ಬಿಟ್ಟು 70,000 ಆಗುತ್ತೆ. ನಾವು ಕೊಡ್ತಿರೋದು 40,900ಗೆ. 40,000 ರೂಪಾಯಿ ಕೊಡ್ತಾ ಇದ್ದೀರಾ. ಆ್ಯಂಡ್ ಇದು ಸರ್ ಯಾವ ಕಂಪನಿ ಇದು? ವೋಲ್ಟಾಸ್, ಟಾಟಾದವ್ರದ್ದು. ಹೌದು ಸರ್. ವೀಕ್ಷಕರೇ, ಟಾಟಾದವ್ರದ್ದು ಯಾವುದಕ್ಕೂ ಕಮ್ಮಿ ಇಲ್ಲ ನಿಮಗೆ. ನೋಡಿ 13 ಫ್ಲೈಟ್ ಸೆಟ್ಟಿಂಗ್ ಸಿಗ್ತಾ ಇದೆ. ಸರ್ MRP ಬಂದ್ಬಿಟ್ಟು 29,900 ಆಗುತ್ತೆ. ನಾವು ಕೊಡ್ತಿರೋದು 19,500. 19,000 ರೂಪಾಯಿ ಕೊಡ್ತಾ ಇದ್ದೀರಾ? ಬೆಟರ್ ಅಲ್ವಾ ಸರ್? 19,000 ರೂಪಾಯಿಗೆ ಒಂದು ಟಾಟಾ ಕಂಪನಿಯ ನಿಮಗೆ ಇದು ಸಿಗ್ತಾ ಇದೆ. ಡಿಶ್ ವಾಷರ್ ಸಿಗ್ತಾ ಇದೆ ಅಂತಂದ್ರೆ ಇನ್ನೇನು ಬೇಕು? ಬಾಷ್ ಕಂಪ್ನಿ ಅವ್ರದ್ದು. ಓಕೆ, ಇರ್ಲಿ, ಪರವಾಗಿಲ್ಲ ಸರ್. ನೆಕ್ಸ್ಟ್ ತೋರಿಸಿ. ಇದು ರೇಟ್ 29,000 ಆಗುತ್ತೆ ಸರ್. ಸರ್ ಇದು
29,000 ಯಾವ ಕಂಪನಿ ಇದು? ಐಎಬ್ ಇದು. ಒಂದ್ಸತಿ ಓಪನ್ ಮಾಡ್ಬಿಡೋಣ. ಐಎಬ್ ಇದು ಕೂಡ ತೋರಿಸ್ಬಿಡೋಣ, ಬೇರೆ ಬೇರೆ ಬ್ರ್ಯಾಂಡ್ ಇದ್ರೆ ತೋರಿಸ್ಬಿಡೋಣ. ಸರಿ. 29,000 ಫೇಬರ್ ಸರ್. ಫೇಬರ್ ಅವ್ರದ್ದು 28,000. ಓಕೆ, ನೆಕ್ಸ್ಟು IFB ಸರ್. IFB 31,000. ಫಿಟ್ಟಿಂಗ್ಸ್ ಎಲ್ಲ ಬರುತ್ತಲ್ವಾ ಸರ್ ಇದ್ರ ಜೊತೆ? ಸರ್ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್. ಇದು ಫ್ರಂಟ್ ಲೋಡ್ ವಾಷಿಂಗ್ ಮಷೀನ್. ಅಲ್ಲಿ ನೋಡ್ಕೊಂಬಂದು ವೀಕ್ಷಕರೇ, ಇದ್ರ ಜೊತೆ ಇದೆ, ಹಂಗೆ ತೋರಿಸ್ಬಿಡ್ತೀನಿ ನಾನು ನಿಮಗೆ. ಇದು 21,000, ಇದು ಕೂಡ 21,000, ಇದು ಕೂಡ 21,000. ಇದು ಪೂರ್ತಿ IFB ಫ್ರಂಟ್ ಲೋಡ್ ವಾಷಿಂಗ್ ಮಷೀನ್. ಏನು ನೋಡ್ತಾ ಇದೀವಿ ಸರ್? ಟಾಪ್ ಲೋಡ್ ವಾಷಿಂಗ್ ಮಷೀನ್ಗಳು. ಫಸ್ಟ್ ಯಾವ್ದು ಸರ್ ಇದು? ರಿಯಲ್ಮಿ ಸರ್. ಇದು ರಿಯಲ್ಮಿ ಅವ್ರದಾ ಸರ್? ಎಷ್ಟು ಸರ್? 10,400. 10,500 ವೀಕ್ಷಕರೇ ನೋಡಿ. ಗ್ಲಾಸ್ ಡೋರ್ ಬರುತ್ತೆ, ಓಪನ್ ಕೂಡ ಮಾಡ್ಬೋದು. ಇದು ನೋಡಿ ಟ್ರೇ ಎಲ್ಲ ಬರುತ್ತೆ ನಿಮಗೆ. ಎಷ್ಟು ಸರ್ ಇದು? ಸರ್ ವೈರ್ಪೂಲ್ ಸರ್. ಇದು 7.5 kg, 17,500. 17,500. ತುಂಬಾ ದೊಡ್ಡದು ವೀಕ್ಷಕರೇ ಇದು, 7.5 kg. ಓಕೆ, ಆಗ್ಬಿಡಿ ಸರ್ ಅದನ್ನ. ಓಕೆ, ಹಂಗೆ ನೋಡ್ಕೊಂಡು ಹೋಗ್ಬಿಡೋಣ ಬಿಡಿ ಸರ್. ಓಕೆ ಸರ್, ಇದು ಬಂದ್ಬಿಟ್ಟು ಆ್ಯಕ್ಚುಲಿ ಹೈಯರ್ 6.5 kg. ಓಕೆ, 11,000. ಇದು 15,000 ಸ್ಯಾಮ್ಸಂಗ್ದು. ಆ್ಯಂಡ್ ಇದು ಯಾವ ಕಂಪನಿ ಸರ್ ಇದು? ಥಾಮ್ಸನ್ ಅವ್ರದ್ದು. ಇದು 12,000. ಓಕೆ, ಸೊ ಇದು ಎಲ್ ಜಿ ಟಾಪ್ ಲೋಡ್ ತುಂಬ ಚೆನ್ನಾಗಿರುತ್ತೆ ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು. ಓಪನ್ ಮಾಡಿ ಸರ್ ಅದನ್ನ. ಓಕೆ, ಡ್ರಮ್ ಎಲ್ಲ ತೋರಿಸ್ಬಿಡ್ತೀನಿ ನಾನು ನಿಮಗೆ. ತುಂಬ ಚೆನ್ನಾಗಿದೆ ಸರ್ ಇದು. ಪ್ರೈಸ್ ಸರ್ ಇದ್ರದ್ದು? ಸರ್ ಪ್ರೈಸ್ ಬಂದ್ಬಿಟ್ಟು 14,000 ಆಗುತ್ತೆ ಸರ್. 14,000 ರೂಪಾಯಿಗೆ ಸಿಗ್ತಾ ಇದೆ ವೀಕ್ಷಕರೇ. 10,000 ರೂಪಾಯಿಗೆ ನಿಮಗೆ ಥಾಮ್ಸನ್ದು ಸಿಗ್ತಾ ಇದೆ ಸರ್. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ ಸರ್? ಡಬಲ್ ಡೋರ್ ಸರ್. ಡಬಲ್ ಡೋರು. ತುಂಬ ದೊಡ್ಡ ಸರ್ ಇದು. ಹೌದು ಸರ್. ಎಷ್ಟು ಲೀಟರ್ ಸರ್ ಇದು? ಸರ್ ಇದು 500 ಲೀಟ್ರು. ಹಾಂ ಸರ್. ಓಪನ್ ಮಾಡಿ. ವರ್ಲ್ಪೂಲ್ ಅವ್ರದಲ್ವಾ? ಹೌದು ಸರ್. ಸೊ ವೀಕ್ಷಕರೇ, 500 ಲೀಟರು ಆರಾಮಾಗಿ ಏನು ಬೇಕು ಎಲ್ಲ ಇಟ್ಕೊಬೋದು. ತುಂಬ ಯೂಸ್ ಆಗಿದೆ. ಆಗ್ಬಿಡಿ ಸರ್. ರೇಟ್ ಹೇಳಿ ಸರ್ ಹಂಗೆ. ಸರ್ ರೇಟ್ 59,000 ಆಗುತ್ತೆ ಸರ್ ನಮ್ಮ ಕಡೆಯಿಂದ. 59,000 ಆಗುತ್ತೆ. ಆಫರ್ ಪ್ರೈಸ್ 70,000 ಇದೆ ಅಲ್ವಾ ಅದು? ಸರ್. ಇದೇನು ಸರ್ ದೊಡ್ಡದು? ಸರ್ ಮಾರ್ಕ್ಯೂ ಸರ್. ಮಾರ್ಕ್ಯೂ ಸೈಡ್ ಬೈ ಸೈಡ್. ಓಪನ್ ಮಾಡಿ ಸರ್, ಫುಲ್ ಓಪನ್ ಮಾಡಿ. ಇದು ಫ್ರೀಸರ್ ಅಲ್ವಾ ಇದು? ಫ್ರೀಸರ್. ಒಂದು ಕಡೆ ಫ್ರೀಸರ್ ಬರುತ್ತೆ, ಒಂದು ಕಡೆ ವೀಕ್ಷಕರೇ ರೆಫ್ರಿಜರೇಟರ್ ಇರುತ್ತೆ. ಶೆಲ್ಫ್ಸ್ಗಳೆಲ್ಲ ಸಿಗುತ್ತೆ ನಿಮಗೆ. ಕಂಪ್ಲೀಟ್ ಆಗಿ ನೋಡಿ, ಡೋರಲ್ಲೂ ಕೂಡ ನಿಮಗೆ ಸಿಗುತ್ತೆ. ಕ್ಲೋಸ್ ಮಾಡೋಣ. ಇದು ರೇಟ್ ಏನಾಗುತ್ತೆ ಸರ್ ಇದು? ಸರ್ ರೇಟ್ ಬಂದ್ಬಿಟ್ಟು 46,000 ಆಗುತ್ತೆ ಸರ್. 46,000 ರೂಪಾಯಿ ಆಗುತ್ತೆ. ಅಂಡ್ ಮೇಲ್ಗಡೆನೆ ವಾಟರ್ ಡಿಸ್ಪೆನ್ಸರ್ ವಾಟರ್ ಡಿಸ್ಪೆನ್ಸರ್ ಬರುತ್ತೆ. ಕೂಲ್ ವಾಟರ್ ತೊಗೊಬೋದು ಡೈರೆಕ್ಟ್ ಆಗಿ. 45,000 ರೂಪಾಯಿ ಸಿಗ್ತಾ ಇದೆ. ಹೌದು ಸರ್. ಮಾರ್ಕೆಟಲ್ಲಿ ಹೋದ್ರೆ ಎಷ್ಟಿದೆ ಸರ್ ಅದು? 65,000 ಇದೆ. ಇದೆ ಸರ್. ಗ್ಯಾರಂಟಿ ಇದೆ ಸರ್. ಓಕೆ, ಇದೆಷ್ಟು ಸರ್ ಇದು? ಸರ್ ಸ್ಯಾಮ್ಸಂಗ್ 345 ಲೀಟರ್ ನೋಡ್ತಾ ಇದೀವಿ ಸರ್. ಹೌದೌದು. ಎಷ್ಟು ಸರ್ ಇದು? 32,000 ರೂಪಾಯಿನ ಇದು? 32,000 ಸರ್. ಓಕೆ, ಸಾಕು ಸರ್. ಮುಂದೆ ಬಂದ್ಬಿಡಿ. ಹಾಗೆ ಸ್ಯಾಮ್ಸಂಗ್ದು 49,000. ಇಲ್ಲಿ ಪರವಾಗಿಲ್ಲ. ಸೊ ಸ್ಯಾಮ್ಸಂಗ್ದು 30,000 ಆ್ಯಂಡ್ ವೋಲ್ಟಾಸ್ದು 20,000 ಅಲ್ವಾ? ಹೌದು. ಸೂಪರ್ ಸರ್. ನೋಡ್ತಾ ಇದ್ದೀವಿ ಸರ್ ಮಾರ್ಕ್ಯೂ 4 ಡೋರ್ ಸರ್. 4 ಡೋರು. ಮಾರ್ಕ್ಯೂ ಕಂಪ್ನಿದ ಇದು? ಹೌದು ಸರ್. ಓಪನ್ 4 ಡೋರ್ ತೆಗೀರಿ ಸರ್, ತೋರಿಸ್ಬಿಡೋಣ ವೀಕ್ಷಕರಿಗೆ. ವೀಕ್ಷಕರೇ, ನಿಮ್ಮ ಮನೇಲಿ ಏನೋ ತುಂಬ ಯೂಸ್ ಆಗುತ್ತೆ ಅಂತಂತಂದರೆ ನೋಡಿ, ಇಲ್ಲಿ ಸ್ಟೋರೇಜ್ ಇದೆ, ಇಲ್ಲಿ ಸ್ಟೋರೇಜ್ ಇದೆ, ಇಲ್ಲಿ ಸ್ಟೋರೇಜ್ ಇದೆ, ಇಲ್ಲಿ ಸ್ಟೋರೇಜ್ ಹ್ಯೂಜ್ ಇದೆ ಸರ್ ಇದು. ರೇಟ್ ಎಷ್ಟು ಸರ್ ಇದ್ರದ್ದು? ಸರ್ 42,000 ಸರ್. ವೀಕ್ಷಕರೇ ನೋಡ್ಬೋದು, 61,000 ರೂಪಾಯಿದು ನಿಮಗೆ 42,000ಕ್ಕೆ ಕೊಡ್ತದೆ. ನಾನು ನಿಮ್ಗೆ ಅವಾಗಲೇ ಹೇಳಿದೆ, 4 ಡೋರ್ ಬೇಕಾದ್ರೆ 4 ಡೋರ್ ಸಿಗುತ್ತೆ. ಸರ್ ಮೋಟರೋಲಾ ನೋಡ್ಬೋದು ಸರ್. ಮೋಟರೋಲಾ 4 ಡೋರು ವಿತ್ ವಾಟರ್ ಡಿಸ್ಪೆನ್ಸರ್. ನೋಡಿ, ವಾಟರ್ ಡಿಸ್ಪೆನ್ಸರ್ ಮಾಡ್ಬೋದು ಇಲ್ಲಿ. ಓಪನ್ ಮಾಡಿ ಸರ್, ಓಪನ್ ಮಾಡಿ. ಕೆಳಗಡೆ ಓಪನ್ ಮಾಡಿ ಸರ್. ನೋಡಿ ವೀಕ್ಷಕರೇ, ಕಂಪ್ಲೀಟ್ ಇದು ಸಿಗ್ತಾ ಇದೆ ನಿಮಗೆ. ಸರ್ ರೇಟ್ ಹೇಳಿ ಸರ್ ಹಂಗೆ ಇದ್ರದ್ದು. ಸರ್ ರೇಟು 63,000 ಆಗುತ್ತೆ ಸರ್. 63,000 ರೂಪಾಯಿ ವೀಕ್ಷಕರೇ. 97,000 ರೂಪಾಯಿದು ಇದು ನಿಮಗೆ 63,000ಕ್ಕೆ ಸಿಗ್ತಾ ಇದೆ. ಇದು ಮೋಟರೋಲಾ ಅದು. ಸೇಮ್ ಸರ್. ದೊಡ್ಡದು ಸರ್ ಇದು, ತುಂಬ ದೊಡ್ಡದಲ್ವಾ ಇದು? 533 ಲೀಟರ್ಸ್. 533 ಲೀಟರ್ಸ್ ವೀಕ್ಷಕರೇ. ಇದೆಲ್ಲ ಶೆಲ್ಫ್ ಎಲ್ಲ ಮೇಲೆ ಹಾಕೊಬೇಕು ನೀವು. ತುಂಬ ಸ್ಟೋರೇಜ್ ಸಿಗುತ್ತೆ ನೋಡಿ ಇಲ್ಲಿ. ಫುಲ್ಲು ಡೋರಲ್ಲಿ ಎಲ್ಲ ಕಡೆ ಸ್ಟೋರೇಜ್ ಇದೆ ನಿಮಗೆ. ಎಷ್ಟಾಗುತ್ತೆ ಸರ್ ಇದು? ಸರ್ 71,500 ಆಗುತ್ತೆ ಸರ್. 71,000 ರೂಪಾಯಿ ಆಗುತ್ತೆ. ಹತ್ತತ್ರ ವೀಕ್ಷಕರಿಗೆ ನಿಮಗೆ ತೋರಿಸ್ಬಿಡ್ತೀನಿ. MRP 1,02,000 ಇದೆ, 3,000 ಇದೆ. ನಿಮಗೆ 71,000 ರೂಪಾಯಿಗೆ ಸಿಗ್ತಾ ಇದೆ. ಇದು ಮಾರ್ಕ್ಯೂ ಕಂಪ್ನಿ ಅವ್ರದಾ? ಹೌದು ಸರ್. ಓಕೆ, ಹೋಯ್ತರ ಡೋರು ಅಲ್ವಾ ಇದು? ಚೆನ್ನಾಗಿದೆ. ಎಷ್ಟು ಸರ್ ಇದು ಪ್ರೈಸು? ಸರ್ 45,000 ಆಗುತ್ತೆ ಸರ್. 45,000 ರೂಪಾಯಿ ಕೊಡ್ತಾ ಇದ್ದೀರಾ? ಇಷ್ಟು ದೊಡ್ಡದು. ಜೊತೆಲಿ ನಿಮಗೆ ವಾಟರ್ ಡಿಸ್ಪೆನ್ಸರ್ ಕೂಡ ಸಿಗುತ್ತೆ. ಇದ್ಯಾವ ಕಂಪ್ನಿ ಸರ್ ಇದು? ಸರ್ ಗ್ಲಾನ್ಸಾ. ಹೌದು. 4 ಡೋರ್. 4 ಡೋರ್. ಓಪನ್ ಮಾಡಿ ಸರ್. ಇದು ಚೆನ್ನಾಗಿದೆ ಸರ್. ಇದು ಹ್ಯೂಜ್ ಆಗಿದೆ, ಸಖತ್ತಾಗಿದೆ. ಎಲ್ಲದು ಐಟಮ್ಸ್ಗಳನ್ನು ನೀವು ಇಲ್ಲಿ ಇಡಿಸ್ಬೋದು. ಎಷ್ಟು ಸರ್ ಇದು ರೇಟು? ಸರ್ 38,500 ಆಗುತ್ತೆ ಸರ್ ಇದು. 38,000ಕ್ಕೆ 4 ಡೋರ್ದಾ? ಹೌದು ಸರ್. 4 ಡೋರು. ಹೌದು ಸರ್. ಸರ್ ಇದು ಚೆನ್ನಾಗಿ ಬರುತ್ತಾ ಸರ್ ಇದು? ಹೌದು ಸರ್, ಹೌದು ಚೆನ್ನಾಗಿ ಬರುತ್ತೆ. ಪಕ್ಕ ತಾನೆ? ಪಕ್ಕ ಸರ್. ಯಾಕಂತಂದ್ರೆ ನಮ್ಮ ವೀಕ್ಷಕರು 38,000 ಬಿಡೋದೇ ಇಲ್ಲ 4 ಡೋರ್ ಅಂತ ಇದ್ರೆ ಗ್ಯಾರಂಟಿ. ಸರ್ ಚೆನ್ನಾಗಿ ಬರುತ್ತೆ ತಾನೆ? ಚೆನ್ನಾಗಿ ಬರುತ್ತೆ. ಒಳ್ಳೆ ಕಂಪ್ನಿನಾ? ಒಳ್ಳೆ ಕಂಪ್ನಿ ಸರ್. ನೋಡಿ ವೀಕ್ಷಕರೇ, 80,000 ರೂಪಾಯಿ ನಿಮಗೆ ಜಸ್ಟ್ 38,000 ರೂಪಾಯಿಗೆ 4 ಡೋರ್ದು ಸಿಗ್ತಾ ಇದೆ ವೀಕ್ಷಕರೇ. ಸೂಪರ್. ನೆಕ್ಸ್ಟ್ ಏನು ನೋಡ್ತಾ ಇದೀವಿ ಸರ್? ಟಿವಿ ಸ್ಟಾಕ್ ನೋಡ್ತಾ ಇದೀವಿ ಸರ್. ಟಿವಿಲಿ ಫಸ್ಟ್ ಯಾವ್ಯಾವ ಬ್ರ್ಯಾಂಡ್ ಸಿಗುತ್ತೆ ಅದು ಹೇಳ್ಬಿಡಿ ನಮಗೆ. ಸರ್ ಮೋಟರೋಲಾ, ಕೋಡಾಕ್, ಥಾಮ್ಸನ್,
ನೋಕಿಯಾ ಸ್ಟಾಕ್ ಮತ್ತೆ ಬರುತ್ತೆ ಸರ್. ಸ್ಯಾಮ್ಸಂಗ್, ಸೋನಿ ನಮ್ಮ ಹತ್ರ ಬರ್ತಾ ಇರುತ್ತೆ. ಇವಾಗ ಸ್ಟಾಕ್ ಲಿಮಿಟೆಡ್ ಸ್ಟಾಕ್ ಇದೆ. ಬಟ್ ಎಷ್ಟು ಸೈಜ್ಗಳು ಹೇಳಿ ಸರ್? ಏನೇನು ಸೈಜ್? 32 ಇಂದ ನಮ್ಮ ಹತ್ರ 55 ವರೆಗೂ ಸೈಜ್ ಇದೆ. 55 ವರೆಗೂ ಸಿಗುತ್ತೆ. ಓಕೆ, ಬನ್ನಿ ಸರ್ ಒಂದ್ 2-3 ತೋರ್ಸ್ಕೊಂಡ್ ಬಂದ್ಬಿಡೋಣ. ಇದು ಎಷ್ಟು ಇಂಚ್ ಸರ್? ಇದು 43 ಇಂಚಸ್ ಸರ್. ಎಷ್ಟಾಗುತ್ತೆ ಸರ್ ಇದು? ಸರ್ ಇದು ಬಂದ್ಬಿಟ್ಟು 21,300 ಆಗುತ್ತೆ. 21,000 ರೂಪಾಯಿಗೆ 43 ಇಂಚಸ್. ಅಂಡ್ ಇಲ್ಲಿ ಮೇಲ್ಗಡೆ ಇರೋದು ಇದು ಸರ್ ರಿಯಲ್ಮಿ 55 ಇಂಚಸ್ ಸರ್. 55 ಇಂಚು. ಎಷ್ಟಾಗುತ್ತೆ ಸರ್ ಇದು? ಸರ್ 34,000 ಆಗುತ್ತೆ ಸರ್ ಇದು. ಹಾ ವೀಕ್ಷಕರೇ ನೋಡ್ಬೋದು, 70,000 ರೂಪಾಯಿ ಇರೋದು 34,000 ಕೊಡ್ತಾ ಇದ್ರೆ. 55 ಇಂಚದು. ಓಕೆ, ಕೆಳಗಡೆ ಇರೋದು ಯಾವ್ದು ಸರ್ ಇದು? ಸರ್ 43 ಇಂಚಸ್ ಮಾರ್ಕ್ಯೂ ಅಂತ ಸರ್. ಓಕೆ, ಎಷ್ಟು ರೇಟ್ ಆಗುತ್ತೆ ಸರ್ ಇದಕ್ಕೆ? 17,500 ಆಗುತ್ತೆ. 17,500 ವೀಕ್ಷಕರೇ. 40% ಡಿಸ್ಕೌಂಟ್ ಇಲ್ಲಿ ಸಿಗ್ತಾ ಇದೆ. ಸರ್ ನೆಕ್ಸ್ಟ್ ಬಂದ್ಬಿಡೋಣ. ಹ್ಯೂಜ್ ಆಗಿದೆ ಇದು, ಇಷ್ಟು ದೊಡ್ಡದು. ಓಕೆ ಸರ್, ಇದು ಕೆಳಗಡೆ ನೋಡ್ತಾ ಇರ್ಬೋದು ಕೋಡ್ಯಾಕ್ ಸರ್. ಇದು ಕೋಡ್ಯಾಕ್ ಇದು? ಹೌದು ಸರ್. ಸೊ ಬೆಜಲ್ಲೆಸ್ ಅಲ್ವಾ ಸರ್ ಇದು? ಹೌದು ಸರ್. ತುಂಬಾ ಚೆನ್ನಾಗಿದೆ. ಎಷ್ಟು ಇಂಚಸ್ ಸರ್ ಇದು? ಸರ್ ಇದು 55 ಸರ್. 55 ಇಂಚಸ್. ಕಾಸ್ಟ್ ಸರ್ 25,500 ಆಗುತ್ತೆ ಸರ್. 25,000 ರೂಪಾಯಿಗೆ ಆಗುತ್ತೆ. ಓಕೆ, ಇಲ್ಲಿ ಮೇಲ್ಗಡೆ ಇರೋದು ಸರ್ ಇದು? ಸರ್. ಹಾ ಇದು ಬಂದ್ಬಿಟ್ಟು 50 ಇಂಚಸ್ ಸರ್. ಇದು 20,000ಗೆಲ್ಲ ಆಗ್ಬಿಡುತ್ತೆ ಸರ್. ಇದು 20,000 ರೂಪಾಯಿಗೆ ಆಗ್ಬಿಡುತ್ತಾ? ಹೌದು ಸರ್. ಓಕೆ, ಸೂಪರ್. ಮುಂದೆ ಬಂದ್ಬಿಡೋಣ. ಇಲ್ಲಿರೋದು ಮೋಟೋರೋಲಾ ಸರ್, 50 ಇಂಚಸ್. ಚೆನ್ನಾಗಿದೆ ಸರ್ ಇದು. ಹೌದು ಸರ್. 28,600 ಆಗುತ್ತೆ ಸರ್. 28,000 ರೂಪಾಯಿ ಆಗುತ್ತೆ ವೀಕ್ಷಕರೇ. ಕೆಳಗಡೆ ಇರೋದು ಸರ್ ಥಾಮ್ಸನ್ 55 ಇಂಚಸ್ ಸರ್. 26,500 ಎಲ್ಲ ಆಗ್ಬಿಡುತ್ತೆ. 26,000 ರೂಪಾಯಿ ಕೊಡ್ತಾ ಇದ್ದೀರಾ. 55 ಇಂಚ ಇದು? ಹೌದು ಸರ್. ದೊಡ್ಡದಿದೆ ಸರ್ ಇದು, ಪರವಾಗಿಲ್ಲ ವೀಕ್ಷಕರೇ. 55 ಇಂಚದ್ದು ನಿಮಗೆ ದೊಡ್ಡದು ನಿಮಗೆ ಕೇವಲ 26,000, 27,000, 30,000 ರೂಪಾಯಿ ಒಳಗಡೆ ಸಿಗ್ತಾ ಇದೆ ಅಂತ ಹೇಳ್ಬೋದು. ಇನ್ನು ಚಿಕ್ಕದು ಬೇಕಂತಂದ್ರೆ ನಿಮಗೆ ಅತಿ ಕಡಿಮೆ ಬೆಲೆಗೆ 17,000-18,000 ರೂಪಾಯಿಗೆಲ್ಲ ಸಿಗುತ್ತೆ. ಇಲ್ಲಿ ಬಂದ್ಬಿಟ್ಟು ಪರ್ಚೇಸಸ್ನ ಮಾಡ್ಬೋದು ಸರ್. ಇನ್ನೂ ಇದೆಯಾ ಸರ್ ಇಲ್ಲಿ ಟಿವಿಗಳು? ವೀಕ್ಷಕರೇ ಸ್ಟಾಕ್ ತೋರಿಸ್ಬಿಡ್ತೀನಿ ನಿಮಗೆ. ನೋಡಿ, ಇದೆಲ್ಲ ಸ್ಟಾಕು. ಯಾವ್ದು ಬೇಕು ನಿಮ್ಗೆ? ಎಲ್ಲ ಸ್ಮಾರ್ಟ್ ಟಿವಿ. ಮಾರ್ಕ್ಯೂ ಕಂಪ್ನಿ ಬೇಕಾ, ಮೋಟ್ರೋಲಾ ಬೇಕಾ, ಯಾವ್ದು ಬೇಕು ಎಲ್ಲ ಸಿಗುತ್ತೆ ಸರ್. ನೋಕಿಯಾ ಎಲ್ಲ ಬರುತ್ತೆ ಸರ್ ಇಲ್ಲಿ? ನೋಕಿಯಾ ಇದೆ ಸರ್, ಆ ಕಡೆ ಡಿಸ್ಪ್ಲೇ ಮಾಡಿದ್ದೀವಿ. ತೋರಿಸ್ಕೊಬಿಡೋಣ ವೀಕ್ಷಕರೇ. ನೋಡ್ಬೋದು, ಇಲ್ಲೂ ಕೂಡ ಅಷ್ಟೇ ಟಿವಿಗಳನ್ನ ಕಂಪ್ಲೀಟ್ ಆಗಿ ಇಲ್ಲಿ ಸರಿದಿಟ್ಬಿಟ್ಟಿದ್ದಾರೆ. ಎಷ್ಟು ಬೇಕು ನಿಮಗೆ. ಅಷ್ಟೇ ಅಲ್ಲದೆ ಟಿವಿಗಳದ್ದು ಇಲ್ಲೂ ಕೂಡ ಇದೆ ಸರ್. ಇದು ಯಾವುದು ಮೇಲ್ಗಡೆ ಇದು? ಸರ್ 32 ಇಂಚ್ ನೋಕಿಯಾ ಸರ್. 8,500 ಎಲ್ಲ ಆಗ್ಬಿಡುತ್ತೆ. 8,500 ರೂಪಾಯಿಗೆ ನೋಕಿಯಾ ಸರ್. ಓಕೆ, ಕೆಳಗಡೆ ಇರೋದು ಇದು ಕೋಡಾಕ್ ಸರ್, 32 ಇಂಚಸ್, 8,700 ಆಗುತ್ತೆ. 8,700 ರೂಪಾಯಿಗೆ. ಇದು ಥಾಮ್ಸನ್ ಸರ್. ಇದು 32 ಇಂಚಸ್. 9,700. ಹೌದು ಸರ್. ಇವೆಲ್ಲ ಸ್ಮಾರ್ಟ್ ಟಿವಿನಾ? ಅದೆಲ್ಲ ಸ್ಮಾರ್ಟ್ ಟಿವಿ ಸರ್. ಓ ಸೂಪರ್ ಸರ್. ಅಂದ್ರೆ ಸ್ಮಾರ್ಟ್ ಟಿವಿ 8,500 ರೂಪಾಯಿಗೆ ಸಿಗ್ತಾ ಇದೆ. ಹೌದು ಸರ್. ಓಕೆ, ಸೊ ಈ ಕಡೆ ಮಾರ್ಕ್ಯೂ ಸರ್ 32 ಇಂಚಸ್ 9,000 ಆಗುತ್ತೆ ಸರ್. 9,000 ರೂಪಾಯಿ. ಇದು ಥಾಮ್ಸನ್ 32 ಇಂಚ್ 9,500 ಆಗುತ್ತೆ. 9,000 ಹತ್ರ 700. 9,700 500? 500 ಸರ್. 500. ಓಕೆ. ಇದು ಥಾಮ್ಸನ್ 32 ಇಂಚಸ್ 9,000 ಆಗುತ್ತೆ. 9,000 ರೂಪಾಯಿಗೆ ಆಗ್ತಾ ಇದೆ ಅಲ್ವಾ? ಸೊ ವೀಕ್ಷಕರೇ, ಈ ರೀತಿ ಟಿವಿಗಳ ಫುಲ್ ಸೆಲೆಕ್ಷನ್ಸ್ ಇದೆ, ಫುಲ್ ಕಲೆಕ್ಷನ್ಸೇ ಇದೆ. ನೆಕ್ಸ್ಟ್ ಸರ್ ಇವಾಗ ಸರ್ ಗಿಟಾರು, ಫ್ಯಾನು, ಕುಕ್ಕರು ಎಲ್ಲ ಸಿಗುತ್ತಾ? ಮೈಕ್ರೋವೇನು. ಗಿಟಾರ್ ಎಲ್ಲ ಸಿಗುತ್ತಾ ನಿಮ್ಮ? ಹೌದು ಸರ್. ಅಪ್ ಟು 50% ಆಫ್ ಇದೆ ಸರ್ ನಿಮಗೆ. ಫ್ಯಾನ್ ಎಲ್ಲ ಏನ್ ರೇಟ್ ಇಂದ ಸ್ಟಾರ್ಟ್ ಆಗುತ್ತೆ ಸರ್? MRP ಇಂದ ಅಪ್ ಟು 50% ಆಫ್ ಸರ್ ಇದು. ಓಕೆ. ಎಷ್ಟೇ ಇರಲಿ 5,000 ರೂಪಾಯಿ ಇದ್ರೆ 2,500 ಕೊಡ್ತೀರಾ? ಹೌದು ಸರ್. ನಿಮ್ಮ ಹತ್ರ ಇದು ಸಿಗುತ್ತೆ. ಮೈಕ್ರೋವೇವ್ ಇದೆ ಸರ್. ಓಕೆ, ಮೈಕ್ರೋವೇವ್ ಪ್ರೈಸ್ ಹಾಕಿದೀವಿ ಸರ್ ನಾವು. OTG ಮೈಕ್ರೋವೇವ್ ಎಲ್ಲ ಎಷ್ಟು ಸರ್ ಇದು? 6,000 ರೂಪಾಯಿ ಸರ್. 6,000 ರೂಪಾಯಿ ಇದು. ಇದು 11,000 ರೂಪಾಯಿ. 9,000 ಸರ್. 9,000. ಹೌದು ಸರ್. ಇಲ್ಲಿ 7,500. ಇಲ್ಲಿ 8,700. ಇಲ್ಲಿ 3,700. 3,700 ಸಿಗುತ್ತೆ. 11,000. ದೊಡ್ಡದು ವೀಕ್ಷಕರೇ. ನಿಮಗೆ ಯಾವ ಸೈಜ್ ಬೇಕು? ಇವೆಲ್ಲ ಏನು ಸರ್ ಇಲ್ಲಿರೋದು? ಸರ್ ಅದು ಮೈಕ್ರೋವೇವ್ ಸರ್. ಇದು ಮೈಕ್ರೋವೇವ್? ಹೌದು ಸರ್, ಮೈಕ್ರೋವೇವ್. ಓಕೆ. ವೀಕ್ಷಕರೇ ನೋಡ್ಬೋದು, ಸ್ವಲ್ಪ ಝೂಮ್ ಮಾಡಿ ತೋರಿಸ್ಬಿಡ್ತೀನಿ ನಾನು ನಿಮಗೆ. ನೋಡಿ ಇಲ್ಲಿ 3,000 ಎಲ್ಲ 3,700 ಸರ್ ಇದು? ಹೌದು ಸರ್. ಹೌದು. ಚೆನ್ನಾಗಿದೆ ಸರ್ ಇದು. ವೀಕ್ಷಕರ ಫ್ಯಾನ್ ಕಲೆಕ್ಷನ್ಸ್ ತುಂಬಾ ಇದೆ ಇಲ್ಲಿ. ಯಾವ ಫ್ಯಾನ್ ಬೇಕು ನಿಮಗೆಲ್ಲ ಸಿಗುತ್ತೆ ಸರ್. ಈ ಕಡೆ ಎಲ್ಲ ಏನು ಇಟ್ಟಿದ್ದೀರಾ ಇಲ್ಲಿ? ಸರ್ ಅಪ್ ಟು 50% ಸರ್. MRP ಇಂದ 50% ಸರ್ ಇದು. ಏನೇನಿದೆ ಇಲ್ಲಿ? ಗ್ಯಾಸ್ ಸ್ಟವ್, ಕುಕ್ಕರು, ಮಿಕ್ಸರ್ ಗ್ರೈಂಡರು ಎಲ್ಲ ಅವೈಲೇಬಲ್ ಇದೆ. ಹೌದು ಸರ್. ಗ್ಲಾಸ್ ಟಾಪ್ ಗ್ಯಾಸ್ ಸ್ಟವ್ ಸಿಗುತ್ತಲ್ಲ ನಿಮ್ಮ ಹತ್ರ? ಮಿಕ್ಸರ್ ಸಿಗುತ್ತೆ. ಹೌದು ಸರ್. ಮಿಕ್ಸರ್ ಮಿನಿಮಮ್ ಅಂದ್ರೆ ಯಾವ ರೇಟ್ ಇಂದ ಸ್ಟಾರ್ಟ್ ಆಗುತ್ತೆ? 1,000 ಇಂದ ಸ್ಟಾರ್ಟ್ ಆಗುತ್ತೆ ಸರ್. 1,500 ಇಂದ ಸ್ಟಾರ್ಟ್ ಆಗುತ್ತೆ. ಕುಕ್ಕರ್ ಎಲ್ಲ ಏನ್ ರೇಟ್ ಇಂದ ಸ್ಟಾರ್ಟ್ ಆಗುತ್ತೆ? ಅದು ಸರ್ ನಿಮಗೆ 500 ಇಂದ ಸ್ಟಾರ್ಟ್ ಆಗುತ್ತೆ. 500 ರೂಪಾಯಿಂದನೂ ಶುರು ಆಗುತ್ತೆ. ಈ ಗ್ಯಾಸ್ ಸ್ಟವ್ ಎಲ್ಲ ಏನ್ ರೇಟ್ ಇಂದ ಸ್ಟಾರ್ಟ್ ಆಗುತ್ತೆ ಸರ್? ಅದು 1,500, 1,700 ಎಲ್ಲ ಸ್ಟಾರ್ಟ್ ಆಗುತ್ತೆ. ಓಹೋ, 1,500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಹೌದು. ಸೊ ವೀಕ್ಷಕರು ಈ ಕಡೆನೂ ನೋಡ್ಬೋದು, ಹ್ಯೂಜ್ ಸರ್. ಬಟರ್ಫ್ಲೈ ಬಂದ್ಬಿಟ್ಟು 8,500 ಎಲ್ಲ ಆಗ್ಬಿಡುತ್ತೆ ಸರ್. ಬಟರ್ಫ್ಲೈನಾ ಸರ್? ಇದು ಪ್ರೀತಿ ಎಷ್ಟಾಗುತ್ತೆ ಸರ್? ಇದು 10,000 ಆಗುತ್ತೆ ಸರ್. 10,000 ಆಗುತ್ತೆ. ತುಂಬಾ ದೊಡ್ಡದು, ಹೆವಿ ಅಲ್ವಾ ಸರ್? ಹೌದು ಸರ್, ಹೆವಿ. 750 ವ್ಯಾಟ್ಸ್ ಸರ್ ಇದು. 750 ವ್ಯಾಟ್ಸ್. ಸೊ ವೀಕ್ಷಕರ ಈ ಕಡೆ ಎಲ್ಲ ನೋಡ್ಬೋದು, ಇಂಡಕ್ಷನ್ ಸ್ಟೋವ್ ಸಿಗ್ತಾ ಇದೆ ನಿಮಗೆ. ಏನ್ ರೇಟ್ ಸರ್ ಇಂಡಕ್ಷನ್ ಸ್ಟೋವ್? ಸರ್ MRP ಇಂದ 50% ಸರ್. 50% ಆಫ್ ಇದೆ. ಕೆಟಲ್ಗಳೆಲ್ಲ ಯಾವ ರೇಟ್ ಸರ್ ಇದು? ಇದು 1,500 ಇದೆ ಸರ್. 750 ಆಗುತ್ತೆ. 750 ರೂಪಾಯಿ ಆಗುತ್ತೆ. ಅದು ಇಂಡಕ್ಷನ್ ಸ್ಟೋವ್ ಹೇಳಿ ಸರ್, ಒಂದು ಎಷ್ಟಾಗ್ಬೋದು ಅಂತ ಹೇಳ್ಬಿಟ್ಟು ರೇಟ್? ಸರ್ ಇದು 3,300 ಇದೆ. 1,700 ಆಗುತ್ತೆ. 700ಗೆಲ್ಲ ಕೊಟ್ಬಿಡ್ತೀರಾ ಅಲ್ವಾ? ಓಕೆ. ಸೊ ವೀಕ್ಷಕರೇ, ಈ ರೀತಿ ಇಲ್ಲಿ ಫುಲ್ ಕಲೆಕ್ಷನ್ಸ್ ಇದೆ. ಟಿವಿಗಳು, ಫ್ರಿಜ್ಜು, ವಾಷಿಂಗ್ ಮಷೀನು, ಯಾವ್ದು ಬೇಕು ನಿಮಗೆ ಎಲ್ಲದು ಕಲೆಕ್ಷನ್ಸ್ ಅವೈಲೇಬಲ್ ಇದೆ.
ಸರ್ ಇಲ್ಲೇ ನೋಡ್ತಾ ಇದ್ದೀವಿ ಸರ್ ಸೈಕಲ್ ಸರ್. ಹಾಂ ಚಿಕ್ಕ ಮಕ್ಕಳ ಸೈಕಲ್. ಹೌದು ಸರ್. ಸರ್ ಇದೆಷ್ಟಾಗುತ್ತೆ ಚಿಕ್ಕ ಮಕ್ಕಳ ಸೈಕಲ್? 2700 ಆಗುತ್ತೆ ಸರ್. 2600. ಎಷ್ಟಿರುತ್ತೆ ಇದು MRP ಸರ್? ಇದೆ ಸರ್ MRP ಬಂದ್ಬಿಟ್ಟು 7800 ಇದೆ ಸರ್. 7000 ರೂಪಾಯಿ ಇದೆಯಾ? 2600 ಕೊಡ್ತಾ ಇದ್ದೀರಾ. ಇದು ಸ್ವಲ್ಪ ದೊಡ್ಡವ್ರದ್ದು. ಹೌದು ಸರ್. 17000 MRP ಇದೆ, ನಾವು 12000 ರೂಪಾಯಿ ಕೊಡ್ತಾ ಇದೀವಿ ಸರ್. 12000 ಫೋಲ್ಡೇಬಲ್ ಅಲ್ವಾ ಇದು? ಹೌದು ಫೋಲ್ಡೇಬಲ್. ಇಲ್ಲೆಲ್ಲ ಫೋಲ್ಡ್ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು ಕಾರಲ್ಲಿ ಆರಾಮಾಗಿ, ಎಲ್ಲಿ ಹೋಗ್ತೀರಾ ಅಲ್ಲಿ ತೊಗೊಂಡು ಹೋಗ್ಬೋದು. 12000. ಸೊ ದೊಡ್ಡವ್ರದ್ದು? ದೊಡ್ಡವರು ಸರ್ ನಿಮ್ಮದು 38,000 ಇರೋ ಸೈಕಲ್ 10,900 ಎಲ್ಲ ಸಿಗ್ಬಿಡುತ್ತೆ. ಸೋಲ್ಡ್ ಔಟ್ ಆಗ್ಬಿಟ್ಟಿದ್ದೀರಾ? ಹೌದು ಸರ್. ಸೋಲ್ಡ್ ಔಟ್ ಕೊಟ್ಬಿಟ್ಟಿದ್ದೀರಾ ಇದನ್ನ ಆಲ್ರೆಡಿ? ಸೋಲ್ಡ್ ಔಟ್ ಆಗಿದೆ. 10000 ರೂಪಾಯಿಗೆ. ಹೌದು ಸೂಪರ್ ಸರ್. ಇದು ಈ ಕಡೆ ಇದು ಸರ್ 4300 ಸರ್. ಇದು 4300 ಇದು? ಹೌದು ಸರ್. ಚೆನ್ನಾಗಿದೆ. ಲಾಸ್ಟಲ್ಲಿ ಇರೋದು ಸರ್ 9000. ಇದು MRP ಬಂದ್ಬಿಟ್ಟು 17,000 ಆಗುತ್ತೆ, ನಾವು ಕೊಡ್ತಿರೋದು 10,000 ಕೊಡ್ತೀವಿ. 10000 ರೂಪಾಯಿ ಕೊಡ್ತಾ ಇದ್ದೀರಾ? ಓಕೆ. ಇದು ಸೋಲ್ಡ್ ಔಟ್ ಆಗ್ಬಿಟ್ಟಿದೆ. ಈ ತರ ಬರುತ್ತಾ ಸರ್? ಇನ್ನು ಸ್ಟಾಕ್ ಬರುತ್ತೆ ಸರ್. ಯಾಕಂದ್ರೆ ನೋಡಿ 3, 4, 5, 6, 7, 8 ಪೀಸ್ ಇದೆ. ಇನ್ನೂ ಬರುತ್ತಾ ಸರ್? ಇದು ಸ್ಟಾಕ್ ಬರುತ್ತೆ ಸರ್. ಆದಷ್ಟು ಬೇಗ ಬರುತ್ತೆ ವೀಕ್ಷಕರೇ. ಮತ್ತೆ ಬರೋಣ, ಸೈಕಲ್ಗಳ ರಾಶಿನೇ ತೊಗೊಂಡ್ಬರ್ತೀನಿ ಸರ್. ಈ ಕಡೆನೂ ಕೂಡ ಸ್ವಲ್ಪ ಐಟಮ್ಸ್ ಎಲ್ಲ ಇಟ್ಟಿದ್ದೀರಾ. ಇದೇನು ಸರ್ ಇದು? ಸರ್ ಇದು ಹಾಂ ಏರ್ ಕೂಲರ್ ಸರ್. ಎಷ್ಟು ಸರ್ ಇದು ರೇಟ್? ಸರ್ 3500 ಸರ್. ಇದು 3500. ಓಕೆ. ಈ ಕಡೆ ಎಲ್ಲ ನೋಡ್ಬೋದು. ಇದೇನು ಸರ್ ಇದು? ಸರ್ ಏರ್ ಪ್ಯೂರಿಫೈಯರ್ ಡೈಸನ್. ಹಾಂ ಡೈಸನ್ ಅವ್ರದ್ದು. ಹೌದು ಸರ್. ಎಷ್ಟು ಸರ್ ಇದು? ಸರ್ 39,000 ಆಗುತ್ತೆ. 39,000 ಆಗುತ್ತೆ. ಆ್ಯಂಡ್ ವೀಕ್ಷಕರೇ ಉಳಿದಿದ್ದ ಐಟಮ್ಸ್ ಎಲ್ಲ ನೀವು ಅವಾಗಲೇ ನೋಡಿದ್ರೆ ಎಲ್ಲವನ್ನ ನೋಡ್ಬೋದು. ಈ ಕಡೆ ಸ್ವಲ್ಪ ಗೀಸರ್ ಎಲ್ಲ ಇಟ್ಟಿದ್ದಾರೆ, ಅದನ್ನು ತೋರಿಸ್ಬಿಡೋಣ ಸರ್. ಹೇಳಿ ಸರ್ ಇದು ಗೀಸರ್ ಬಗ್ಗೆ. ಸರ್ ಓರಿಯಂಟ್ 10 ಲೀಟರ್ ಸರ್. ಇದು ಇದು ಹೌದು ಸರ್. 4500 ಆಗುತ್ತೆ ಸರ್. ಹತ್ರ 10000 ರೂಪಾಯಿ ಆಗುತ್ತೆ. ಹೌದು ಸರ್. ನೀವು ಕೊಡ್ತಾ ಇರೋದು 50% ಆಫ್. ಹೌದು ಸರ್. ಹೌದು 4800. ಅದು ಮಾರ್ಕ್ಯೂ ಸರ್ 15 ಲೀಟರ್ ಸರ್. ಇದು ಇದು 25 ಲೀಟರ್ ಸಾರಿ 25 ಲೀಟರ್. 25 ಲೀಟರ್ಸ್ ಸರ್ ದೊಡ್ಡದು. ಈ ಕಡೆದು 15 ಲೀಟರ್ ಸರ್. ಇದು ಓಕೆ. ಇದು ಯಾವ ಕಂಪನಿದು? ಮಾರ್ಕ್ಯೂ. ಇದು ಕ್ರಾಂಪ್ಟನ್. 4500. ರಾಕೋಲ್ಡ್ದು ಫೇಮಸ್ ಸರ್ ಇದು ಕಂಪನಿ. ಹೌದು ಸರ್. ಎಷ್ಟು ಸರ್ ಇದು ರೇಟ್? ಸರ್ 6000 ಆಗ್ಬಿಡಿ ಸರ್. 6000 ಆಗುತ್ತೆ. ಹತ್ರ 10,300 ಇದೆ. ಇದು ಸರ್ ಸರ್ ವಾಟರ್ ಪ್ಯೂರಿಫೈಯರ್. ಎಷ್ಟು ಸರ್ ಇದಕ್ಕೆ? ಸರ್ 11,600 ಆಗುತ್ತೆ ಸರ್. ಕೆಂಟ್ ಅವ್ರದಲ್ವಾ? ಕೆಂಟ್ ಪರ್ಲ್. ಹೌದು ಸರ್. 11600. ಸರ್ ಫ್ಯಾಬರ್ ಸರ್. ನೋಡ್ತಾ ಇರ್ಬೋದು ಸರ್. MRP ಬಂದು 20,500 ಆಗುತ್ತೆ, ನಾವು ಕೊಡ್ತಿರೋದು 7,800. 7,800ಗೆ ಕೊಡ್ತಾ ಇದ್ದೀರಾ. ಈ ಕಡೆ ಬಂದ್ರೆ ಸರ್ ಚಿಮ್ನಿ ಸರ್. ಚಿಮ್ನಿ ಇಂಡಿವೇರ್ ಅವ್ರದ್ದು. ಹಾಂ ಸರ್. ಎಷ್ಟು ರೇಟ್ ಇದು? ಸರ್ MRP ಬಂದು 26,000 ಆಗುತ್ತೆ ಸರ್, ನಾವು ಕೊಡ್ತಿರೋದು 8,000. 8,000 ರೂಪಾಯಿ ಕೊಡ್ತಾ ಇದ್ದೀರಾ. ಇಲ್ಲಿ ವಂಡರ್ ಚಿಪ್ ಸರ್. ಇದು ಬ್ರ್ಯಾಂಡ್ 20,000 MRP ಇದೆ, 6,000ಗೆ ನಾವು ಕೊಡ್ತಿದ್ದೀವಿ ಸರ್. 6,000 ರೂಪಾಯಿ ಕೊಡ್ತಾ ಇದ್ದೀರಾ. 6,000 ಕೊಡ್ತಾ ಇದ್ದೀರಾ. ಟಚ್ ಮಾಡೆಲ್. ಹೌದು ಸರ್. ಸೆನ್ಸರ್. ಹೌದು ಸರ್. ಅಲ್ವಾ ವೀಕ್ಷಕರೇ, ಇದು ಟಚ್ ಮಾಡ್ಬೋದು. ಹೌದು ಸರ್. ಆಮೇಲೆ ಹಿಂಗ್ ಮಾಡಿದ್ರೆ ಆನ್ ಅಂಡ್ ಆಫ್ ಆಗುತ್ತೆ. ಹೌದು ಸರ್. 6,000 ರೂಪಾಯಿಗೆ 6,000 ರೂಪಾಯಿ ಚಿಮ್ನಿ ಕೊಡ್ತಾ ಇದ್ದಾರೆ. ಸೂಪರ್ ಸರ್. ಆಟೋ ಕ್ಲೀನ್ ಎಲ್ಲ ಇರುತ್ತೆ ಸರ್. ಹೌದು ಸೂಪರ್ ಆಗಿದೆ ಸರ್. ಇದು ಸ್ಪೀಕರ್ ಹೇಳ್ಬಿಡೋಣ ಇವಾಗ ಸರ್. JBL ನೋಡ್ತಾ ಇರ್ಬೋದು ಸರ್. ಇದು ವಿತ್ ಸೌಂಡ್ ಬಾರ್ ಅಲ್ವಾ ಇದು? ಸರ್ 9,000 ಆಗುತ್ತೆ ಸರ್. ಇದು 9,000 ಆಗುತ್ತಾ? ಈ ಕಡೆದು ಸರ್ ಇದು ಸೋನಿ ಸರ್. ರೇಟ್ ಸರ್ ಇದ್ರದ್ದು? ಸೊ 18,000 ಆಗುತ್ತೆ ಸರ್. 18,000 ಆಗುತ್ತೆ. ಇದು ಸರ್ ಇದು ಸ್ಯಾಮ್ಸಂಗ್ ಸರ್. ಸ್ಯಾಮ್ಸಂಗ್ 6,000 ಆಗುತ್ತೆ. 6,000 ರೂಪಾಯಿನಾ? ಹೌದು ಸರ್. ಈ ಬ್ಲೂಟೂತ್ ಎಲ್ಲ ಇರುತ್ತಲ್ವಾ ಇದರಲ್ಲಿ? ಹೌದು. ಓಕೆ. ಇದು ಮೋಟರೋಲಾ ಸರ್. ಎಷ್ಟಾಗುತ್ತೆ ಸರ್ ರೇಟ್ ಇದು? 9,000 ಆಗುತ್ತೆ ಸರ್. 9,000 ರೂಪಾಯಿ ಆಗುತ್ತೆ. ಓಕೆ. ಸೊ ಇದ್ರ ಜೊತೆ 2 ಸ್ಪೀಕರು, ಒಂದು ಸೌಂಡ್ ಬಾರ್ ಬರುತ್ತೆ, ಊಪರ್ ಬರುತ್ತೆ ಅಲ್ವಾ? ಸೂಪರ್ ಸರ್. ಸೊ ವೀಕ್ಷಕರೇ, ಇಲ್ಲಿ ಒಂದು ಥಾಮ್ಸನ್ದು ಟಿವಿ ಇದೆ. ಇದು ನಿಮಗೆ 75 ಇಂಚಿದು. 75 ಇಂಚಿದು ಆ್ಯಕ್ಚುಲಿ ಅವೈಲೇಬಲ್ ಇರಲ್ಲ ಮಾರ್ಕೆಟಲ್ಲಿ. ಸೊ ಇಲ್ಲಿ ರೆಡಿ ಇದೆ. ಇದು MRP 1,50,000. ಆಫರ್ ಪ್ರೈಸು ನಿಮಗೆ 64,000. ಅಂದರೆ 58% ಡಿಸ್ಕೌಂಟ್ ಇಲ್ಲಿ ಸಿಗ್ತಾ ಇದೆ. ಆ್ಯಂಡ್ ವಿತ್ ವಾರಂಟಿ ಕೂಡ ಸಿಗುತ್ತೆ ಅಂತ ಹೇಳ್ಬೋದು. 75 ಇಂಚ್ ಟಿ ವಿ 64,000 ರೂಪಾಯಿಗೆ ಸಿಗ್ತಾ ಇದೆ ಅಂತಂದ್ರೆ ಇದು ಹ್ಯೂಜ್ ಡಿಸ್ಕೌಂಟ್. ಎಲ್ಲೂ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಅಂಥದ್ರಲ್ಲಿ ಈ ಡಿಸ್ಕೌಂಟಲ್ಲಿ ಸಿಗ್ತಾ ಇದೆ ವೀಕ್ಷಕರೇ. 1 and only ಪೀಸ್ ಇರುವಂಥದ್ದು. ದಯವಿಟ್ಟು ಬೇಗ ಬರ್ಬೋದು. ಸೊ ವೀಕ್ಷಕರೇ ನೋಡಿದ್ರಲ್ಲ, ಸರ್ ನಮಗೆ ಭರತ್ ಸರ್ ನಮಗೆ ಆಲ್ಮೋಸ್ಟ್ ಪ್ರತಿಯೊಂದು ಪ್ರಾಡಕ್ಟನ್ನು ತಿಳಿಸ್ಕೊಟ್ರು. ಇನ್ನೂ ಕೂಡ ಹ್ಯೂಜ್ ಇದೆ ಕಲೆಕ್ಷನ್ಸು. ಮಾಡ್ತಾನೇ ಇದ್ದರೆ ಇನ್ನೂ 1 hour ಆಗುತ್ತೆ ವಿಡಿಯೋ. ನೀವು ಆಮೇಲೆ ಬೈಕೊಂತೀರಾ. ವೀಕ್ಷಕರೇ ದಯವಿಟ್ಟು ನೀವು ಬಂದು ನೋಡಿ, ಆರಾಮಾಗಿ ನೋಡಿ, ಫ್ಯಾಮಿಲಿ ಜೊತೆ ಬನ್ನಿ, ಫ್ರೀ ಮಾಡ್ಕೊಂಡು ಬನ್ನಿ. ಆವಾಗಲೇ ಕಂಪ್ಲೀಟಾಗಿ ಪ್ರಾಡಕ್ಟ್ಗಳನ್ನು ನೋಡ್ಬೋದು. ಟಿ ವಿ ಬೇಕಾ, ವಾಷಿಂಗ್ ಮೆಷಿನ್ ಬೇಕಾ, ಏರ್ ಕೂಲರ್ ಬೇಕಾ, ಇದ್ದು OTG ಬೇಕಾ, ಯಾವ್ದು ಬೇಕಾದರೂ ಕೂಡ ಹೋಮ್ ಅಪ್ಲೈನ್ಸಸ್ಸಲ್ಲಿ ಯಾವುದು ಬೇಕಾದರೂ ಕೂಡ ಅಪ್ ಟು 80% ಡಿಸ್ಕೌಂಟ್ ಇಲ್ಲಿ ಸಿಗುತ್ತೆ. ಮೇನಾಗಿ ನನಗಿಷ್ಟ ಆಗಿದ್ದಂತೂ 4 ಡೋರ್ ಫ್ರಿಜ್ಗಳು. ಹೌದು ವೀಕ್ಷಕರೇ, 4 ಡೋರ್ ಫ್ರಿಜ್ಗಳು ನೀವು ಹುಡುಕಿದ್ರೂ ಕೂಡ ನಿಮಗೆ 80,000 ರೂಪಾಯಿಗಿಂತ ಕಮ್ಮಿ ಸಿಗೋದಿಲ್ಲ. ಆದರೆ ಇಲ್ಲಿ 38,000 ರೂಪಾಯಿ. ಇನ್ನೊಂದು ಗ್ಲಾನ್ಸಾ ಬಂದ್ಬಿಟ್ಟು 20 ಚಿಲ್ಲರೆ. ಆ ರೇಟಲ್ಲಿ ನಿಮಗೆ ಸಿಗ್ತಾ ಇದೆ ಅಂತಂದರೆ ಹ್ಯೂಜ್ ಅಂತ ಹೇಳ್ಬೋದು. ಸೊ ಇಲ್ಲಿ ಬರ್ಬೋದು, ನೋಡ್ಬೋದು, ಒಂದ್ಸತಿ ಕ್ರಾಸ್ ವೆರಿಫಿಕೇಶನ್ ಮಾಡ್ಬೋದು. ಹೆಂಗಿದಪ್ಪ ಕಂಡೀಷನ್ ಎಲ್ಲ ನೋಡ್ಬೋದು, ಚೆಕ್ ಮಾಡ್ಬೋದು. ಏನು ಯೂಸ್ ಮಾಡಿದ್ದಾರೆ, ಯೂಸ್ಡ್ ಇಲ್ಲ. ಇದು ಆ್ಯಕ್ಚುಲಿ ಓಪನ್ ಬಾಕ್ಸ್ ಕಾನ್ಸೆಪ್ಟಲ್ಲಿ ಬರುವಂಥದ್ದು. ಇಲ್ಲಿ ಬರ್ಬೋದು, ಮ್ಯಾನೇಜರ್ಗಳಿರ್ತಾರೆ, ಅವ್ರ ಹತ್ರ ಮಾತಾಡ್ಬೋದು. ಟಿ ವಿಗಳಂತೂ ನೀವು ಹೇಳಂಗಿಲ್ಲ, ಆ ಕಾಸ್ಟಲ್ಲಿ ಸಿಗ್ತಾ ಇದೆ. ಅದು ಕೂಡ ಬೇರೆ ಬೇರೆ ಕಂಪನಿಗಳು. ನೋಕಿಯಾ ಬೇಕಾ ನಿಮಗೆ, OnePlus ಬೇಕಾ ನಿಮಗೆ, ಥಾಮ್ಸನ್ ಬೇಕಾ, ಯಾವುದು ಬೇಕು ಎಲ್ಲ ಕೂಡ ಇಲ್ಲಿ ಅವೈಲೇಬಲ್ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಡಿಸ್ಕೌಂಟ್ ರಿಟೇಲ್ ಸ್ಟೋರ್ ಏನಿದೆ ಇದು ನಿಮಗೆ ಎಲೆಕ್ಟ್ರಾನಿಕ್ ಸಿಟಿ ಈ ಕಡೆ ಬಂದರೆ ರಾಜಾಜಿನಗರ ನವರಂಗ್ ಥಿಯೇಟರ್ ಹತ್ರ ಅವೈಲೇಬಲ್ ಇದೆ. ಸೊ ಇವರ ಫೋನ್ ನಂಬರ್, ವಾಟ್ಸಪ್ ನಂಬರ್, ಲೊಕೇಶನ್ಸ್ ಎರಡೂ
ಎರಡೂ ಸ್ಟೋರ್ನ ಲೊಕೇಶನ್ಸನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಫಸ್ಟ್ ಕಮೆಂಟ್ಸಲ್ಲಿ ಹಾಕಿರ್ತೀನಿ. ವಾರದ 7 ದಿನಗಳು ಕೂಡ ಇದು ಓಪನ್ ಇರುತ್ತೆ, 365 ದಿನ ವರ್ಷನೂ ಓಪನ್ ಇರುತ್ತೆ. ಏನು ಟೆನ್ಷನ್ ಇಲ್ಲ, ಫೋನ್ ಮಾಡ್ಬೋದು, ಪ್ರಾಡಕ್ಟ್ಗಳನ್ನು ನೋಡ್ಬೋದು, ಮಾತಾಡ್ಬೋದು, ಡಿಸ್ಕೌಂಟನ್ನು ಇಲ್ಲಿ ಪಡ್ಕೊಬೋದು ವೀಕ್ಷಕರೇ. ಸೊ ನೋಡಿದ್ರಲ್ಲ, ನಿಮಗೋಸ್ಕರ ಅಷ್ಟು ಅತ್ಯುತ್ತಮವಾದ ವಿಡಿಯೋ ತಂದಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಏನೇ ಆದರೂ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು. ಯಾಕಂದರೆ ಕನ್ನಡಿಗರೇ ಬೆಳೆಸಬೇಕು. ನಮಸ್ಕಾರ.